कर्नाटक रियासती वक्फ बोर्ड में काला बाजार वक्फ बोर्ड के चेयरमैन मौलाना शाफई सादी के खिलाफ संगीन इल्जामात वक्फ बोर्ड के ही वकील एमएच हनीफ ने लगाए संगीन इल्जामात। जी हां दोस्तों, ये वो मामला है जो मुसलमानों को झिंझोड़ कर रख देता है, मुसलमानों को तशवीश और हैरत में डाल देता है, क्योंकि वक्फ जायदादों की हिफाजत करने वाले ही वक्फ की लूटमार में शामिल होते हुए दिखाई दे रहे हैं। ये पूरा मामला वर्तूर की जामिया मस्जिद की 10 एकड़ अराजी का है। बेंगलुरु के मजाफात में मौजूद करोड़ों रुपए की वक्फ मिल्कियत एक निजी कंपनी को बेच दी गई है। बेची हुई वक्फ जायदाद को हासिल करने के लिए कर्नाटक हाईकोर्ट में मुकदमा चल रहा है। एडवोकेट एमएच हनीफ वक्फ बोर्ड की जानिब से अदालत में पैरवी कर रहे हैं। अदालत में मुकदमा जारी रहने के बावजूद 10 एकड़ वक्फ की जमीन ग्रैंड स्काई इंफ्रा प्रोजेक्ट नामी कंपनी को बेच दी गई है। इस पूरे मामले में कर्नाटक रियासती वक्फ बोर्ड के चेयरमैन मौलाना शाफई सादी पर संगीन इल्जामात सामने आ रहे हैं। नाजरीन, इस तस्वीर को आप गौर से देखें। वक्फ बोर्ड के चेयरमैन मौलाना शाफई सादी के साथ एक शख्स बैठा है। इस शख्स का नाम नौफुल बताया जा रहा है। नौफुल नामी ये शख्स वक्फ की जमीन खरीदने वाली ग्रैंड स्काई इंफ्रा प्रोजेक्ट नामी कंपनी के हक में दबाव डाल रहा है। जी हां, इस पूरे मामले में वक्फ बोर्ड के चेयरमैन ने मुफ्ती आजम के जरिए एडवोकेट हनीफ पर दबाव डालने की कोशिश की है, लेकिन एडवोकेट हनीफ ने वक्फ की जमीन को बचाने के खिलाफ जारी इन तमाम हरकतों का पर्दाफाश किया है। जी हां दोस्तों, कर्नाटक हाईकोर्ट के सीनियर और बेबाक वकील एमएच हनीफ ने किसी भी तरह के दबाव में आए बगैर बाकायदा दस्तावेजात और सबूत पेश करते हुए वक्फ बोर्ड के चेयरमैन मौलाना शाफई सादी की हरकतों को बेनकाब करने की कोशिश की है। एडवोकेट हनीफ ने कहा कि वक्फ बोर्ड के चेयरमैन, लॉ कमेटी के चेयरमैन नवाफिल नामी शख्स उन पर इतना दबाव डाल रहे हैं कि ये पूरा मामला वक्फ की जमीन खरीदने वाली कंपनी के हक में हो जाए। एडवोकेट हनीफ ने कहा कि जब उन्होंने चेयरमैन और चंद दीगर अफराद की बातें नहीं सुनी तो उनसे मुकदमे की फाइल वापस मांगी जा रही है। इस पूरे मामले से ये बात जाहिर हो रही है कि ईमानदारी से, बेबाकी से, नेक नियती से वक्फ की जमीन को बचाने के लिए मुकदमा लड़ने वाले वकील पर दबाव डाला जा रहा है, और दबाव भी ऐसे लोग डाल रहे हैं जो वक्फ बोर्ड के ओहदों पर फायज हैं। इस तरह ये पूरा मामला मिल्लते इस्लामिया के लिए तशवीश का सबब बन चुका है। चलिए सुनते हैं इस पूरे मामले की हकीकत एडवोकेट हनीफ की जबानी। पेश है जुनूबी न्यूज की रिपोर्ट। इशू के बारे में बोला तो ये वर्तूर का 209 सर्वे नंबर 10 एकड़ वर्तूर जामिया मस्जिद का अंडर में है, वो नोटिफाइड वक्फ प्रॉपर्टी है, गजट नोटिफाइड वक्फ प्रॉपर्टी 1965 से। सो उसके बाद 1972 वाली मिस्टर लेट अमीर पाशा एनोरु ओन ऑक्युपेंसी राइट अल्ली एप्लिकेशन आता है 74-75 एंड अल्ली अदु डिस्पोज आगते, सो ग्रांटिंग ऑक्युपेंसी राइट इन हिज फेवर। दैट वाज चैलेंज्ड बिफोर दि ಅದನ್ನು ಚಾಲೆಂಜ್ ಮಾಡ್ತಾರೆ ಇಲ್ಲಿ ಹೈಕೋರ್ಟ್ನಲ್ಲಿ, ಆಮೇಲೆ ಬೇರೆ ಟ್ರೈಬ್ಯುನಲ್ ಎಲ್ಲ ಚಾಲೆಂಜ್ ಮಾಡಿಬಿಟ್ಟು, ಯಾರು ವರ್ಸೂರ್ ಮರ್ಸೀದಿ ಕಡೆಯಿಂದ ಅವರಲ್ಲಿದ್ದು ಮುತವಲ್ಲಿ ಆದಂಥ ಈಗಿನ ಸೆಕ್ರೆಟ್ರಿಯ ಜೀಲಾನಿ ಅವರ ಅಪ್ಪ ತಾತ ಅವ್ರ ಕಡೆಯಿಂದನೇ ಅದನ್ನು ಇದು ಮಾಡ್ತಾರೆ,
ಅದು ಈವಾಗ ಇರೋದು ಪ್ರೆಸೆಂಟ್ ಸಿಚುವೇಶನ್ ಪ್ರೆಸೆಂಟ್ ಲಿಟಿಗೇಷನ್ ಬಂದ್ಬಿಟ್ಟು ಇದು ಇಸ್ ಎ ಥರ್ಡ್ ರೌಂಡ್ ಲಿಟಿಗೇಷನ್ ಒಂದು ಎರಡಲ್ಲ ಮೂರನೇ ರೌಂಡ್ ಲಿಟಿಗೇಷನ್ ಎರಡು ಸತಿ ಹೋಗಿ ಬಂದಿದ್ದು ಮೂರನೇ ರೌಂಡ್ ಲಿಟಿಗೇಷನ್ಗೆ ಬಂದಾಗ ಎ ಸಿ ಅವರು 23/7/21 ಒಂದು ಆರ್ಡರ್ ಮಾಡ್ತಾರೆ ಕನ್ಫರ್ಮಿಂಗ್ ದಿ ಟೆನೆನ್ಸಿ ರೈಟ್ 1975 ಆರ್ಡರ್ ಅದಾದಮೇಲೆ ಈಗ ನಾನು ಹೇಳ್ತಾ ಇರುವ ಈ ನೋಟ್ ಐ ಮೀನ್ ಡೇಟ್ಗಳನ್ನು ಭಯಂಕರ ಗೌರವವಾಗಿ ನೀವು ಇದು ಮಾಡ್ಕೋಬೇಕು ಯಾಕೆಂದರೆ ಅದರಲ್ಲೇ ನನ್ನ ಸತ್ಯಾಂಶ ನಾನೇನು ಇದೆ ನಾನೇನು ಅಂತ ಹೇಳೋದಕ್ಕೆ ಈ ಒಂದು ನಾನನ್ನು ಕರೆಸಿದ್ದಕ್ಕೆ ನನ್ನ ಯಾಕೆ ನನ್ನ ನಾನೇನು ಹೇಳಬೇಕು ಸತ್ಯ ಏನು ಹೇಳಬೇಕು ಅದರ ಬಗ್ಗೆ ನಾನು ಆ ಡೇಟ್ಗಳ ಮೇಲೇ ಪ್ರೂವ್ ಮಾಡೋಕ್ಕಾಗೋದು ಸೊ ಈ ಕೇಸು WP 17/906/2021 ಈ ಕೇಸನ್ನು ಫೈಲ್ ಮಾಡೋದು ಸೀನಿಯರ್ ಕೌನ್ಸಿಲ್ ಅನುರಾಧ ಮೇಡಮ್ ಅವರ ಆಫೀಸ್ ಕಡೆಯಿಂದ ಅದು 25/9/2021 ಸೀನಿಯರ್ ಕೌನ್ಸಿಲ್ ಆಫ್ ಅವರ ಆಮೇಲೆ October 5th ಎಂಟ್ರಿ ಮಾಡ್ರ್ ಸಿಗುತ್ತೆ ಎಂಟ್ರಿ ಮಾಡ್ರಲ್ಲಿ ಲೋಯರ್ ಕೋರ್ಟ್ ಆರ್ಡರ್ ಏನು ಇದು ನಮ್ಮ ಯಾರ್ದು ಎ ಸಿ ಆರ್ಡ್ರನ್ನ ಸ್ಟೇ ಮಾಡ್ತಾರೆ ಫರ್ದರ್ ಯಾವುದೇ ಎಂಟ್ರಿ ಮಾಡಬಾರ್ದು ಅಂತಲೂ ಡೈರೆಕ್ಷನ್ ಇದೆ ಯಾರಿಗೆ ಇವರು ಆಫೀಷಿಯಲ್ಸ್ಗಳಿಗೆ ಅದಾದಮೇಲೆ 5/10 ಇವರು ಸತ್ತೋಗ್ತಾರೆ ಒರಿಜಿನಲ್ ಗ್ರ್ಯಾಂಟಿ ಅಮೀರ್ ಪಾಷಾ ಈಸ್ ಎಕ್ಸ್ ಅವರು ಸತ್ತೋಗ್ತಾರೆ ಅವರು ಸತ್ತೋದ್ಮೇಲೆ ಅವರ ಎಲ್ಲರ ಮಕ್ಕಳನ್ನು ತರ್ತಾರೆ ಅವ್ರ ಮಕ್ಕಳು ಡಿಸೆಂಬರಲ್ಲಿ ಬಂದ್ಬಿಟ್ಟು ಕೇಸ್ನಲ್ಲಿ ಅಪಿಯರ್ ಆಗ್ತಾರೆ ಅಪಿಯರ್ ಆಗಿದ್ಮೇಲೆ 24/2/24 ಅಬ್ಜೆಕ್ಷನ್ಸ್ ಎಲ್ಲ ಹಾಕಿದ್ಮೇಲೆ 24/2/22 ಈ ಎಲ್ಲರ್ಸ್ ಅದು ಮಕ್ಕಳು ಇವ್ರದ್ದು ಯಾರ್ದು ನಮ್ಮ ಅಮೀರ್ ಪಾಷಾ ಅವ್ರ ಮಕ್ಕಳು ಏನು ಮಾಡ್ತಾರೆ ಸೇಲ್ ಮಾಡ್ತಾರೆ ಗ್ರ್ಯಾಂಡ್ ಇನ್ಫ್ರಾ ಪ್ರೊಜೆಕ್ಟ್ ಅನ್ನೋ ಒಂದು ಇನ್ಸ್ಟಿಟ್ಯೂಷನಿಗೆ ಒಂದು ಪಾರ್ಟ್ನರ್ಶಿಪ್ ಫರ್ಮ್ ಅದು ಅವರಿಗೆ ಸೇಲ್ ಮಾಡ್ತಾರೆ ಅವ್ರು ಸೇಲ್ ಮಾಡಿದ್ಮೇಲೆ ಸೇಲ್ ಆಗಿತ್ತು ಸೇಲ್ ಆಗಿದ್ಮೇಲೆ ಇನ್ನೂ ಇಂಟ್ರೆಸ್ಟ್ ಏನಂದರೆ ಈ ಒಂದು ದಿನಗಳಲ್ಲಿ ಅವರನ್ನು ಆಮೇಲೆ ಪಾರ್ಟಿ ಮಾಡಿಲ್ಲ ಪಾರ್ಟಿ ಮಾಡಿಲ್ಲ ಆಮೇಲೆ ಕೇಸ್ ಹಂಗೆ ನಡೀತಾ ಇದೆ ಈ ಒಂದು ಜೀಲಾನಿ ಅನ್ನೋ ಅವರು ವಕ್ಫ್ ಇನ್ಸ್ಟಿಟ್ಯೂಷನ್ ಎಕ್ಸ್ ಸೆಕ್ರೆಟ್ರಿ ಅವರು 17/3/2022 ಒಂದು ಲೆಟ್ರ್ ಬರೀತಾರೆ ಯಾರಿಗೆ ಬೋರ್ಡಿಗೆ ಲೆಟ್ರ್ ಬಂದ್ಬಿಟ್ಟು ಇಲ್ಲಿದೆ 17/3 ಫೋಕಸ್ ಮಾಡಿ 17/3 ಡೇಟ್ ಇಲ್ಲಿದೆ ಇಲ್ಲ ಕೆಳಗಡೆ ಬೋರ್ಡ್ದಲ್ಲಿ ಇದಿದೆ ಆ ಡೇಟ್ ಸ್ವಲ್ಪ ಕಾಣಬೇಕು ಅದರಲ್ಲಿ ಮೇನ್ ರಿಕ್ವೆಸ್ಟ್ ಮಾಡ್ತಾರೆ ಇವರು ಸ್ವಾತಿ ಮೇಲೆ ಅಪವಾದ ಹೊರಿಸಿದಾರಲ್ಲ ಸ್ವಾತಿ ಏನಾಗಿದೆ ಸ್ವಾತಿಯಲ್ಲಿ ಕೌನ್ಸಿಲ್ ಆನ್ ರೆಕಾರ್ಡ್ ಅಟ್ ದಟ್ ಮೂಮೆಂಟ್ ಅದ್ 23 ಯಾಕೆಂದರೆ 21/12/2021 ಅನುರಾಧ ಮೇಡಮ್ ಅವರು ಡೆಸಿಗ್ನೇಟೆಡ್ ಸೀನಿಯರ್ ಕೌನ್ಸಿಲ್ ಆಗುತ್ತೆ ಅಲ್ಲಿ ಎಂಪ್ಯಾನ್ಮೆಂಟಲ್ಲಿ ಇದ್ದಾಗ ಇರುವ ಎಲ್ಲ ಫೈಲ್ಸ್ಗಳು ಸ್ವಾತಿ ಅವರಿಗೆ ಅಂಡರ್ಸ್ಟ್ಯಾಂಡಿಂಗಲ್ಲಿ ಕೊಡ್ತಾರೆ ವಕಾಲತ್ತು ಹಂಗೆ ಸ್ವಾತಿ ಅವರು ನಡೆಸ್ತಾರೆ ಬಟ್ ಅಂಡರ್ ದಿ ಗೈಡ್ಲೈನ್ಸ್ ಆಫ್ ಮಿಸ್ ಇನ್ ಅನುರಾಧ ಮೇಡಮ್ ದಟ್ ವಾಸ್ ಇದು ಒಂದು ಅರೇಂಜ್ಮೆಂಟ್ ಮೇಡ್ ಬೈ ದಿ ಬೋರ್ಡ್ ಐ ಅಪ್ರಿಸಿಯೇಟಿಂಗ್ ದಟ್ ಬಿಕಾಸ್ ಯಾವುದೇ ಕಾರಣಕ್ಕೂ ಅಲ್ಲಿಂದ ತಗೋಬಾರ್ದಿತ್ತು ಫೈಲು ನನಗೆ ಕೊಡಬಾರ್ದಿತ್ತು ಆ ಫೈಲು ಅಲ್ಲಿ ಸ್ವಾತಿ ಮೇಲೆ ಏನು ಹೇಳ್ತಾರೆ ಅಂದರೆ ಇನ್ನು ಜಿಲಾನಿ ಅವರು ಓದಿ ಹೇಳ್ತೀನಿ ದ ಮ್ಯಾಟರ್ ಹರ್ಡ್ ಆನರಬಲ್ ಕೋರ್ಟ್ 16/2022 ಫ್ರಮ್ KSP ಸ್ವಾತಿ ಅಶೋಕ್ ಅಪಿಯರ್ಡ್ ಆ್ಯಂಡ್ ಆರ್ಗ್ಯೂಡ್ ದ ಮ್ಯಾಟರ್ ಪ್ರೊವೈಲ್ಡ್ ಅಪೋನ್ ದ ಕಂಟಿನ್ಯೂಷನ್ ದ ಇಂಟ್ರೀಮ್ ಸ್ಟೇ ಆ್ಯಂಡ್ ದ ನೆಕ್ಸ್ಟ್ ಡೇಟ್ ಆಫ್ ಹಿಯರಿಂಗ್ 31/2022 ವಿ ಪ್ಲೇಸ್ ಆನ್ ರೆಕಾರ್ಡ್ ಎಕ್ಸಾಂಪ್ಲರಿ ಕರೇಜ್ ಡೆಮಾನ್ಸ್ಟ್ರೇಟ್ ಬೈ ಮಿಸ್ ಸ್ವಾತಿ ಅಶೋಕ್ ಅಸೋಸಿಯೇಟೆಡ್ ಅಡ್ವೊಕೇಟ್ ಫ್ರಮ್ ದಿ ಆಫೀಸ್ ಆಫ್ ಅನುರಾಧ ಇನ್ ಪ್ಲೇಸಿಂಗ್ ದ ಫ್ಯಾಕ್ಟ್ ಒಬ್ಲಿಗೇಟೆಡ್ ಇನ್ ದ ಕೋರ್ಟ್ ರಿಸ್ಟೇನಿಂಗ್ ದ ಸ್ಟೇಟಸ್ ಕೋ ಅಸೋಸಿಯೇಟ್ ಆ್ಯಂಡ್ ಅಡ್ವೊಕೇಟ್ ನೀಡ್ ಎ ಕಂಪ್ರೆನ್ಷನ್ ಸ್ಟ್ರೆಂತ್ ಆ್ಯಂಡ್ ಡಿಗ್ನಿಫೈಡ್ ಬ್ಯಾಕಪ್ ಟು ಡಿಫೆಂಡ್ ದ ಮ್ಯಾಟರ್ ಹೆನ್ಸ್ ವಿ ರಿಕ್ವೆಸ್ಟ್ ಅನುರಾಧ ಮಿಸ್ SR ಅನುರಾಧ ಶುಡ್ ಬಿ ಎಂಗೇಜ್ಡ್ ಆ್ಯಸ್ ಎ ಡೆಸಿಗ್ನೇಟೆಡ್ ಸೀನಿಯರ್ ಕೌನ್ಸಿಲ್ ವಿತ್ ಇಮಿಡಿಯೇಟ್ ಎಫೆಕ್ಟ್ ಇಶ್ಯೂ ನೆಸೆಸರಿ ಆರ್ಡರ್ ಅಂತ ಹೇಳ್ಬಿಟ್ಟು ಒಂದು ರಿಕ್ವೆಸ್ಟ್ ಲೆಟರ್ ಕಳಿಸ್ತಾರೆ ಬೋರ್ಡಿಗೆ ಗೀಲಾನಿ ಅವರು ಅದು ಅಲ್ಲಿಗೆ ಬೀಳುತ್ತೆ ಅದಲ್ಲಿ ಆ ಕೇಸು
ಟಿಲ್ ಮಾರ್ಚ್ ಜೂನ್ 30th ತನಕ ಮೇಡಮ್ ಆಫೀಸ್ ಅಲ್ಲೇ ಇರುತ್ತೆ ಅಂಡರ್ ದಿ ಇದು ವಕಾಲತ್ನಾಮ ಆಫ್ ಸ್ವಾತಿ. ಆಮೇಲೆ ಇಂದ 29th June 2022 ಅಂಡರ್ ದಿ ಡೈರೆಕ್ಷನ್ ಆಫ್ ದಿ ಚೇರ್ಮ್ಯಾನ್ ದಿ ಇಶ್ಯೂಯಿಂಗ್ ದ ಮ್ಯಾಟರ್ ವಾಸ್ ಎಂಟ್ರಸ್ಟೆಡ್ ಟು ಮೀ. ಹೌದು ಅವ್ರದ್ದು ಡೈರೆಕ್ಷನ್ ಮೇಲೆ ಅವರ ಡೈರೆಕ್ಷನ್ ಅವರ ಲೆಟರ್ ಅವರು ಒಪ್ಕೊಳ್ತಿದ್ದಾರೆ. ನಮ್ಮ ಸ್ವಾತಿ ಅಶೋಕ್ ಅವರು ಅವ್ರ ಕಡೆಯಿಂದ ಎನ್ ಒ ಸಿ ತಗೊಂಡು ನನಗೆ ಕೊಡೋಕ್ಕೆ ಸ್ವಾತಿ ಇವ್ರದ್ದು ನಮ್ಮ ಚೇರ್ಮ್ಯಾನ್ದು ಶಾಫಿ ಸೈದಿದ್ದು ಶಾಫಿ ಸೈದಿ ಡೈರೆಕ್ಷನ್ ಮೇಲೇ ಇದು ಮಾಡ್ತಾರೆ. ಅಲ್ಲಿ ನನಗೆ ಆಮೇಲೆ ಕೇಳ್ಪಟ್ಟೆ ಅವಾಗ ಸಿ ಎಲ್ ಓ ನೇಗಿನಾಲ್ ಅವರಿದ್ದರು ನೇಗಿನಾಲನ್ನು ಆಮೇಲೆ ಎಲ್ ಎ ಅವ್ರಿಗೆ ಹೇಳಿದರು ನಾವು ಅದನ್ನು ಅಪೋಸ್ ಮಾಡಿದ್ದೀನಿ ಈ ಫೈಲನ್ನು ಮೇಡಮ್ ಆಫೀಸಿಂದ ತಗೋಬೇಡಿ ಅನೀಫನಿಗೆ ಕೊಡಬೇಡಿ ಅಂತಲೂ ಹೇಳಿದ್ದಾರೆ ಸಿ ಎಲ್ ಅವರು. ಅದನ್ನು ಇದು ಮಾಡಿಕೊಂಡು ಓವರ್ ರೂಲ್ ಮಾಡಿಕೊಂಡು ಇವರ ಡೈರೆಕ್ಷನ್ ಮೇಲೆ ನನಗೆ ವಕಾಲತ್ತು ಬರುತ್ತೆ 1st ಒಂದು 2 ಬರುತ್ತೆ. 5th ನಾನು 5 July ಅಲ್ಲಿ ನಾನು ವಕಾಲತ್ತು ಫೈಲ್ ಮಾಡ್ತೀನಿ. 5 July ವಕಾಲತ್ತು ಫೈಲ್ ಮಾಡ್ತೀನಿ. ಅದಾದಮೇಲೆ ಮ್ಯಾಟ್ ಇದು ಕೇಸ್ ಬಂದುಬಿಟ್ಟು 13/7 ಫಿಕ್ಸ್ ಆಗಿತ್ತು ಡೇಟ್ ಹೈಕೋರ್ಟ್ನಲ್ಲಿ. ಅದಾದಮೇಲೆ ನಾನು ಇನ್ ಬಿಟ್ವೀನ್ ನಾನೇನು ಮಾಡಿದೆ ಎಲ್ಲ ಕಲೆಕ್ಷನಲ್ಲಿ ತಗೊಂಡು ಪೇಪರ್ಸ್ ಎಲ್ಲ ತಗೊಂಡು ಆ ಗ್ರ್ಯಾಂಡ್ ಸ್ಕೈ ಅವ್ರದ್ದು ಸೇಲ್ ಡೀಟ್ ತಗೊಂಡು ಅವರಿಗೆ ಪಾರ್ಟಿ ಮಾಡೋದಕ್ಕೆ ಆ್ಯಸ್ ಎ ರೆಸ್ಪಾಂಡ್ ನಂಬರ್ 6 ಅಂತ ಹೇಳ್ಬಿಟ್ಟು ಪಾರ್ಟಿ ಮಾಡೋದಕ್ಕೆ ಎಲ್ಲ ಪ್ರಿಪೇರ್ ಮಾಡಿ ನಾನು ಅಫಿಡವಿಟು ಅಪ್ಲಿಕೇಶನನ್ನು ಕಳಿಸ್ತೀನಿ. ಅದರ ಜೊತೆನೇ ಒಂದು ಕಂಟೆಂಪ್ಟ್ ಪಿಟಿಷನು ಯಾರ ಮೇಲೆ ಅಮೀರ್ ಪಾಷಾ ಅವರ ಮಕ್ಕಳ ಮೇಲೆ ಆಮೇಲೆ ಡಿ ಸಿ ಎ ಸಿ ಯಾರೆಲ್ಲ ಇನ್ವಾಲ್ವ್ ಇದ್ದಾರೆ ಅವ್ರ ಮೇಲೆ ನಾನು ಒಂದು ಕಂಟೆಂಪ್ಟ್ ಪಿಟಿಷನನ್ನು ಫೈಲ್ ಮಾಡ್ತೀನಿ. ಅಪ್ಲಿಕೇಶನ್ ರೆಡಿ ಮಾಡಿ ಕಳಿಸ್ತೀನಿ ಯಾವಾಗ 5th ಆದಮೇಲೆ 8-9 ಫೈಲ್ ಈಸ್ ವಿತ್ ಸಿ ಯು. ನಾನು ಡೈರೆಕ್ಟ್ ರಿಪೋರ್ಟ್ ಮಾಡಬೇಕಾಗಿರೋದು ಸಿ ಎಲ್ ಒ ಸಿ ಒ ಕಡೆಗೆ. ನಾನು ಚೇರ್ಮ್ಯಾನಿಗೇನು ರಿಪೋರ್ಟ್ ಮಾಡೋ ಅವಶ್ಯಕತೆ ಇಲ್ಲ. ದೀಸ್ ಆರ್ ಆಲ್ ಅಡ್ಮಿನಿಸ್ಟ್ರೇಟಿವ್ ಪರ್ಪಸಸ್. ಸೊ ಇದರ ಬೇಸ್ನಲ್ಲಿ 9th ಅವರು ಸಿ ಒ ನನಗೆ ಫುಲ್ ಅಪ್ಲಿಕೇಶನ್ ಎಲ್ಲ ರೆಡಿ ಮಾಡಿ ಅದರದ್ದು ಇದೆಲ್ಲ ಡಿಲೀಷನು ಅಡಿಷನ್ ಎಲ್ಲ ಮಾಡಿದ್ಮೇಲೆ ಸಿಗ್ನೇಚರ್ ಮಾಡಿ ಅಫಿಡವಿಟ್ ಅಪ್ಲಿಕೇಶನ್ ಸಿಗ್ನೇಚರ್ ಮಾಡಿ ನನಗೆ ವಾಪಸ್ ಕಳಿಸ್ತಾರೆ. 11th ನಾನು ಫೈಲ್ ಮಾಡ್ತೀನಿ. 11th ನಾನು ಅಪ್ಲಿಕೇಶನ್ ಫಾರ್ ಇಂಪ್ಲೀಡಿಂಗ್ 11th ಇಂಪ್ಲೀಡಿಂಗ್ ಅಪ್ಲಿಕೇಶನ್ ಫೈಲ್ ಆಗುತ್ತೆ. ಅದೇ ದಿನ ನಾನು ಇನ್ನೊಂದು ಕಂಟೆಂಪ್ಟ್ ಪಿಟಿಷನ್ನು ಮೂವ್ ಮಾಡ್ತೀನಿ 11th ನೋಡ್ಕೊಳ್ಳಿ. ಇದು ಹೈಕೋರ್ಟ್ ಇದು ಸ್ವಲ್ಪ ಬ್ಲರ್ ಆಗಿದೆ ಇಲ್ಲಿ ಬರೆದಿದೆ. ಕಂಟೆಂಪ್ಟ್ ಪಿಟಿಷನ್ನು ಈಗ ಸ್ಟೇ ಇರಬೇಕಾದ್ರೆ ಸೇಲ್ ಆಗಿತ್ತಲ್ಲ ಅದರ ಮೇಲೆ, ಆಮೇಲೆ ಮ್ಯೂಟೇಷನ್ ಚೇಂಜ್ ಮಾಡೋಕ್ಕೆ ಹೋಗಿದ್ದಾರಲ್ಲ ಅದರ ಮೇಲೆ. ಯಾರ ಮೇಲೆ? ಬರೀ ನಾವು ಇವರ ಮೇಲೆ ಅಲ್ಲ, ಯಾರ ಅಮೀರ್ ಪಾಷಾ ಮಕ್ಕಳ ಮೇಲೆ ಅಲ್ಲ, ಡಿ ಸಿ ಇದ್ದಾರೆ ಎ ಸಿ ಇದ್ದಾರೆ ಎಲ್ಲನೂ ಪಾರ್ಟಿ ಮಾಡಿಕೊಂಡೆ ಕಂಟೆಂಪ್ಟ್ ಪಿಟಿಷನ್ ಮೂವ್ ಮಾಡಿ ಈ ಥರ ಸೇಲ್ ಆಗಿದೆ ಅಂತ ಹೇಳ್ಬಿಟ್ಟು. ಇವನ್ ಮಂಜುನಾಥ್ ಅವರು ಆವಾಗ ಡಿ ಸಿ ಇದ್ರು, ಅವ್ರ ಹೆಸರಿನಲ್ಲೇ ನೆನಪು ಇದು ಮಾಡಿದ್ದು ಕಂಟೆಂಪ್ಟ್ ಮೂವ್ ಆಗ್ತಾ ಇರೋದು. ಹೌದು, ಇದೆಲ್ಲ ಹೈಕೋರ್ಟ್ನಲ್ಲೇ ನಡೆದಿತ್ತು. ಹೈಕೋರ್ಟ್ನಲ್ಲಿ ನಡೀತಾ ಡಬ್ಲ್ಯೂ ಪಿ ಹೈಕೋರ್ಟ್ನಲ್ಲಿ ನಡೀತಿತ್ತು. ಈ ಎರಡು ಅಪ್ಲಿಕೇಶನ್ ನಾನು 11th ಹಾಕ್ತಾ ಇರ್ತೇನೆ. 11th ಹಾಕಿದ್ಮೇಲೆ ಇದೆಲ್ಲ ಬೆಳಿಗ್ಗೆ ಇದೆಲ್ಲ ಪ್ರೋಸೆಸ್ಸು ನಂದು ಇದೆಲ್ಲ ನಡೀತಾ ಇರ್ತದೆ ನನ್ನ ಕೋರ್ಟ್ ದಿವಸದಲ್ಲಿ. ನನಗೊಂದು 5-6 ಅಷ್ಟರಲ್ಲಿ 11th ಗ್ರ್ಯಾಂಡ್ ಮುಫ್ತಿ ಕ್ಯಾಲಿಕೇಟಿಂದ ಒಂದು ಫೋನ್ ಬರುತ್ತೆ 6:30 ಆ ಟೈಮ್ನಲ್ಲಿ. ಹೆಸರು ಬೇಡ ಸರ್, ಗ್ರ್ಯಾಂಡ್ ಮುಫ್ತಿ, ಯಾಕೆಂದರೆ ಅವರು ಇನ್ವಾಲ್ವ್ ಇಲ್ಲ ಇದರಲ್ಲಿ. ಸತ್ಯ ಹೇಳಬೇಕಂದ್ರೆ ನಾವು ಇದು ಸುಳ್ಳು ಹೇಳಬಾರ್ದು, ಅಷ್ಟು ದೊಡ್ಡವರು ಅವರದನ್ನ. ಈ ಶಾಫಿಯವರು ಈ ನನಗೆ ನನ್ನನ್ನು ಇದು ಮಾಡಿದ್ದಕ್ಕೋಸ್ಕರ ಪ್ರೆಷರೈಸ್ ಮಾಡಿಸಿದ್ದು ಅವರ ಹೆಸರು ಹೇಳ್ಕೊಂಡು. ಅದಕ್ಕೆ ಕಾರಣ ಇದೆ, ಹೇಳ್ತೀನಿ ಏಕೆ ಅಂತ ಹೇಳಿದರೆ. ಆರೂವರೆ ಒಂದು ಫೋನ್ ಬರುತ್ತೆ. ಫೋನ್ ಬಂದಾಗ ನಾ ಅವ್ರು ಹೇಳ್ತಾರೆ ನೌಫಲಿಗೆ ಸಹಾಯ ಮಾಡಬೇಕು ಅಂತ ಹೇಳ್ತಾರೆ. ನಾನಂದೆ ನೌಫಲಿಗೆ
ಆಯಿತು ಸರ್ ಏನು ನೋಡೋಣ ಅವರು ಬರಲಿ ಮಾತಾಡೋಣ ಅಂತ. ಯಾಕೆಂದರೆ ಒಂದು ಅಡ್ವೊಕೇಟ್ ಅದ್ರ ಸಹಾಯ ಕೇಳೋದು ಯಾರು ಬೇಕಾದ್ರೆ ಕೇಳ್ಬೋದು, ಏನು ಮಾಡೋದು. ಆದರೆ ನಾನು ಆತರನೇ ಆನ್ಸರ್ ಹೇಳಿದೆ, ನನಗೆ ಇದ್ರದ್ದು ಲಿಂಕ್ ಗೊತ್ತಿಲ್ಲ. ಇಮ್ಮಿಡಿಯೇಟಾಗಿ ಶಾಫಿನು ಕಾಲ್ ಮಾಡ್ತಾನೆ, ಉಸ್ತಾದ್ ಕಾಲ್ ಮಾಡಿದ್ರಾ ಹಿಂಗೆ ಹಿಂಗೆ ಅದು. ನಾನು ಅಂದರೆ ನೌಫಲ್ ಯಾರಪ್ಪ ಅಂತ ಕೇಳಿದೆ. ನೌಫಲ್ ಯಾರಪ್ಪ ಅಂತ ಕೇಳಿದ್ರೆ ಅದು ಹಂಗೆ ಹಿಂಗೆ ಅಂತ ಹೇಳಿದ್ರು. ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಡೀಟೇಲ್ ಕೊಟ್ಟರು. ಅವರು ಫ್ರೆಂಡು ಅವರು ಇದು ಇಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ, ಅವ್ರು ಸುಟ್ಕೊಂಡಿದ್ದಾರೆ, ಕೈ ಸುಟ್ಕೊಂಡಿದ್ದಾರೆ ಅಂತ. ಆಯಿತು ನೋಡೋಣ ಮಾತಾಡೋಣ ಅಂತ. 13ಕ್ಕೆ ಕೋರ್ಟಿಗೆ ಕೇಸ್ ಬರಲಿ, ಕೇಸ್ ಬಂದಾಗ ಕೇಸು ರೀಚ್ ಆಗಲ್ಲ. ಕೇಸು ರೀಚ್ ಆಗೋದಾಗ ನಾನೇನು, ಕೇಸ್ ರೀಚ್ ಆಗಲಿಲ್ಲ, ಇನ್ನೊಂದು ವಾರಕ್ಕೂ ಹೋಯಿತು. ನೆಕ್ಸ್ಟ್ ಡೇಟ್, ನೆಕ್ಸ್ಟ್ ಡೇಟ್ ಬಂದುಬಿಟ್ಟು 27. 27ಕ್ಕೆ ಬಂದಾಗ ಅದಕ್ಕಿಂತ 2 ದಿವಸ ಮುಂಚೆ, ಇದು 13 ಗುರುವಾರ ಬುಧವಾರ ಇತ್ತು, ಸೋಮವಾರ 11, ಸೇಮ್ ಸೀಕ್ವೆನ್ಸ್. 20ಕ್ಕೆ ಬುಧವಾರ ಕೇಸ್ ಇರೋ ದಿನ 18ಕ್ಕೆ 8:00-6:00 ವಾಪಸ್ ನಮ್ಮ ಸೇಮ್ ಮರ್ಕಸ್ ಸಖಾಫತ್ತು ಸುನಿಯಾ ಅಂತ ಹೇಳ್ಬಿಟ್ಟು ಅಲ್ಲಿಂದ ಒಂದು ಕಾಲ್ ಬರುತ್ತೆ. ಇದು ನಮ್ಮ ಮುಫ್ತಿ ಅವ್ರದ್ದು ಇದು ಇನ್ಸ್ಟಿಟ್ಯೂಷನ್, ಅಲ್ಲಿಂದ ಕಾಲ್ ಬರುತ್ತೆ. ಅವಾಗ ಅಷ್ಟೊತ್ತಲ್ಲಿ ನನಗೆ ಸ್ಟಡಿ ಆಗಿತ್ತು, ಏನು ಇವ್ರದ್ದು ಲಿಂಕ್ಗಳೇನು, ಈ ಪ್ರಾಪರ್ಟಿಗೂ ಇವ್ರದ್ದು ಲಿಂಕ್ ಏನು ಅಂತ. ನಾನು ಅವರಿಗೆ ಡೈರೆಕ್ಟಾಗಿ ಅಂದೆ, ಉಸ್ತಾದೆ ಅವನು ವಕ್ಫ್ ಪ್ರಾಪರ್ಟಿನ ಪರ್ಚೇಸ್ ಮಾಡಿದ್ದಾನೆ, ವಕ್ಫ್ ಅನ್ನೋದು ಏನು ಅಂತ ಹೇಳಿಕೊಡ್ಬೇಕಾಗದ ನಿಮಗೆ ಅವಶ್ಯಕತೆ ಇಲ್ಲ, ಯಾಕೆಂದರೆ ಯು ಆರ್ ದ ಆಥರ್ ಆನ್ ದ್ಯಾಟ್. ಅವರು ಗ್ರ್ಯಾಂಡ್ ಮುಫ್ತಿ ಆಗಿ ಅವ್ರ ಹತ್ರ ನಾನು ಹೇಳೋ ಜಾಸ್ತಿ ಹೇಳೋಂಗಿಲ್ಲ. ಸೊ ಅಷ್ಟೊತ್ತು ಹೇಳಿದ್ಮೇಲೆ ಅವರು ಆಯಿತು ಆದಮೇಲೆ ಆಮೇಲೆ ನನ್ನ ಸ್ಟ್ಯಾಂಡನ್ನು ಹೇಳಿದೆ. ನಾನು ನನ್ನ ಸ್ಟ್ಯಾಂಡಿನ ಸರ್ ಸ್ತದೆ ನಾನು ಇದರಲ್ಲಿ ಒಂದು ಇಂಚ್ ಮಣ್ಣನ್ನು ಅವನಿಗೆ ಕೊಡೋಕ್ಕೆ ಬೇಕಿಲ್ಲ, ಯಾಕೆಂದರೆ ನಮ್ಮ ಪೂರ್ವಜರು ಅಲ್ಲಾ ತಾಲಾಗಿ ಬಿಟ್ಟಿದ್ದು ಆಸ್ತಿಗಳಿಲ್ಲಿ, ಅದನ್ನು ಯಾವುದೇ ಕಾರಣಕ್ಕೂ ಯಾವುದೇ ಪ್ರೈವೇಟಿಗೆ ಮಾಡೋಕ್ಕೆ ನಾನು ಬಿಡೋಕ್ಕಿಲ್ಲ. ನನ್ನ ಇದರಲ್ಲಿ ಅವನು ಈಸ್ಬಿಟ್ಟು ಗೆದ್ಕೊಂಡು ಹೋಗಲಿ, ಆರ್ಗ್ಯುಮೆಂಟ್ ಮಾಡ್ತೀನಿ ಅದೆಲ್ಲ ಮಾಡ್ತೀನಿ, ಅದು ಬೇರೆ ವಿಷಯ ಹೇಳ್ಬಿಟ್ಟು ಅವನದೇನಾದರೂ ಹಿಂದಿದ್ದರೆ ಏನೋ ಇದ್ರೆ ಬಂದು ಮಾತಾಡ್ಕೊಳ್ಳಿ ನೋಡೋಣ ಸಾಹೇಬ್ರೆ ಅಂತಂದು. ಆಮೇಲೆ 7:00-6:30 ಅಷ್ಟೊತ್ತಿಗೆ ಅವ್ರಿಗೆ ಗೊತ್ತಾಯಿತು ಇದು ವಕ್ ಪ್ರಾಪರ್ಟಿ ಅಂತ. ಅವರು ಹೇಳಿದ್ರು ಅಲ್ಲ ಯಾವ್ದು ಇದು ವಕ್ ಪ್ರಾಪರ್ಟಿ, ಇದರಲ್ಲಿ ಕೈ ಹಾಕಿದ್ದೆ ನಮ್ಮನ್ನು ಅಂತ ಹೇಳ್ಬಿಟ್ಟು ಅಲ್ಲೇ ಫೋನ್ ಕಟ್ ಮಾಡಿದ್ರು. ಆಮೇಲಿಂದ ಅಪ್ಪ ಅವ್ರು ಫೋನ್ ಮಾಡಿಲ್ಲ. ಇರೋ ವಿಷಯ ನಾವು ಯಾರನ್ನ ಎಲ್ಲರ ಮೇಲೆ ಅಪವಾದ ಒರೆಸ್ಬಾರ್ದು, ಇಲ್ಲ ಸಲ್ಲೋದು, ಒರೆಸುವಾಗ ಅದಕ್ಕೆ ತಕ್ಕ ಇರಬೇಕು. ಸೊ ಆದಿಂದ ಅವ್ರು ಫೋನ್ ಮಾಡಿಲ್ಲ. ಮಾರನೇ ಅದಾದಮೇಲೆ 7:00-7:30 ನಮ್ಮ ಇವ್ರದ್ದು ಶಾಫಿ ಅವರು ಫೋನ್ ಮಾಡ್ತಾರೆ. 18ನೇ ತಾರೀಕು ಶಾಫಿ ಅವರು ಫೋನ್ ಮಾಡ್ತಾರೆ. ಫೋನ್ ಮಾಡಿಬಿಟ್ಟು ಉಸ್ತಾದ್ ಫೋನ್ ಮಾಡಿದ್ರೆ ಹಂಗೆ ಹಿಂಗೆ ಅದೆಲ್ಲ ಮಾತಾಡ್ತಾರೆ. ನಾನು ಅದು ಕೇಳಿದೆ ನೌಫಲ್ ಬಗ್ಗೆ ನಾನು ಹೇಳಿದ್ದೀನಿ, ಅವನು ಪರ್ಚೇಸ್ ಮಾಡಿದ್ದಿದ್ರೆ ವಕ್ಫ್ ಪ್ರಾಪರ್ಟಿ ಆಗಿದ್ದರೆ ನನಗೆ ಏನು ಮಾಡೋಕ್ಕಾಗಲ್ಲ, ಇದರಲ್ಲಿ ನೀವು ಇದು ವಕ್ಫ್ನಲ್ಲಿ ಕೂತ್ಬಿಟ್ಟು ಈ ಥರ ಮಾಡಬಾರ್ದು ಅಂತ ಹೇಳಿದ್ದೀನಿ. ಅದನ್ನು ಆಯಿತು ನಿಫಾ ಅದನ್ನು ಆಗಲ್ಲ ಅದು ಆ ಥರ ಏನಲ್ಲ ಅವನು ದುಡ್ಡು ಇದೇನಾಗಿದೆ ಹಂಗೆ ಅಂತ ಆಯಿತು ಅಂತ ಹೇಳಿ. ಆಮೇಲೆ 8:05 ನೌಫಲ್ ಫೋನ್ ಮಾಡ್ತಾನೆ ಖತ್ತರಿಂದ, ಇದು ಖತ್ತರಿಂದ ಫೋನ್ ಬಂದಿದ್ದು. ಆಮೇಲೆ ಇರೋದ್ರಲ್ಲಿ ಲೋಕಲ್ ನಂಬರ್ ಈ ಒಂದು ಖತ್ತರಿಂದ ಅವನು ಫೋನ್ ಮಾಡ್ತಾನೆ, 2 ಖತ್ತರಿಂದ ಮಾಡ್ತಾನೆ 2 ಇದರಿಂದ. ಸೊ ಈ ಖತ್ತರಿಂದ ಫೋನ್ ಮಾಡಿಬಿಟ್ಟು ಅವನು ನಾನು ಕೇಳಿದೆ ಅವನಿಗೆ, ಏನಪ್ಪ ನೀನು ವಕ್ಫ್ ಪ್ರಾಪರ್ಟಿನ ಪರ್ಚೇಸ್ ಮಾಡಿದ್ಯಾ ಇದು? ಇಲ್ಲ ಇಲ್ಲ ನನಗೆ ಗೊತ್ತಿತ್ತಿಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡ್ದೆ ನಾನು. ಆಯಿತು ನೀನೇನಾದರೂ ಇದ್ದರೆ ನೋಡೋ ನಮಗೆ, ಇದು ಬೇರೆ ವಕ್ಫ್ ಪ್ರಾಪರ್ಟಿ ವಿಷಯದಲ್ಲಿ ನನ್ನ ಹತ್ರ ನಾನು ಏನೂ ಇದು ಮಾಡಲ್ಲ, ನೀನೇನಾದರೂ ಇಲ್ಲಿ ಬಂದುಬಿಟ್ಟು ಕೈ ಸುಟ್ಕೊಂಡಿದ್ರೆ, ಯಾಕೆಂದರೆ ಕೇರಳದ ನನಗೆ ಬೇರೆ ಕ್ಲೈಂಟ್ಸ್ಗಳಿದೆ ಇಲ್ಲಿ ಈ ಥರ ಕೈ ಸುಟ್ಕೊಳ್ಳೋದು ನಿಮಗೆ ಗೊತ್ತಿರೋ ವಿಷಯ, ಆ ಥರ ಏನಾದರೂ ಇದ್ದರೆ ಮಾತಾಡೋಣ. ಅದು ಹೇಳಿದ್ದು ನಿಜ, ಯಾಕೆಂದರೆ ಅದು ಹೇಳೋ ಒಂದು ಅಡ್ವೊಕೇಟ್ ಹತ್ರ ಒಬ್ಬರು ಬೇರೆ ದೊಡ್ಡವ್ರ ಕಡೆಯಿಂದ ಇನ್ಫ್ಲೂಯೆನ್ಸ್ ಮಾಡಿಸ್ಬೇಕಂತಂದರೆ ಏನಾದರೂ ಒಂದು ಇರುತ್ತೆ, ಬಟ್ ಈ ಥರ ಬ್ಯಾಡ್ ಇಂಟೆನ್ಷನ್ ನನಗೆ ಗೊತ್ತಿರ್ತಿಲ್ಲ. ಸೊ ಆಮೇಲೆ ಅದರಾದಮೇಲೆ ಇವ್ರೇನು ಮಾಡ್ತಾರೆ, ಆಮೇಲೆ ಅವ್ನು ಫೋನ್ ಮಾಡಲ್ಲ, ಬರ್ತೀನಿ ಅಂತ ಅವನು. ಆಮೇಲೆ ಒಂದು ತಿಂಗಳಾದಮೇಲೆ ಅವ್ನು ಬಂದಾದಮೇಲೆ ನಾನು ಇಲ್ಲೇ ಹೇಳಿದೆ, ಇಲ್ಲ ಸ್ವಾಮಿ ನಿಮಗೆ ನನಗೇನು ಇದು ಮಾಡೋಕ್ಕಾಗಲ್ಲ ಅಂತ. ಸೊ ಅಷ್ಟೊತ್ತಿಗೆ ಈ ಅಪ್ಲಿಕೇಶನ್ ಮೇಲೆ ಹಿಯರಿಂಗ್ ಬರ್ತಾ ಇತ್ತು, ಕೇಸ್ಗಳು ಹಿಯರಿಂಗ್ ಬರ್ತಾ ಇತ್ತು. ನಾನು ಮೂವ್ ಮಾಡ್ತಾ ಇದ್ದೆ, ಇದು ಮಾಡಿದೆ 2 ದಿನ ಇದು ಮಾಡ್ತಾ ಇದ್ದೆ. ಸೊ ನಮ್ಮ
ಇದ್ರ ಮಧ್ಯದಲ್ಲಿ ಏನಾಯ್ತು ಅಂದ್ರೆ ಇಪ್ಪತ್ತನೇ ತಾರೀಕು ಬಂದ್ಬಿಟ್ಟು ಇಪ್ಪತ್ತನೇ ತಾರೀಕಲ್ಲೂ ನಮ್ಮ ಕೇಸ್ ರೀಚ್ ಆಗಲ್ಲ, ಇಪ್ಪತ್ತನೇ ತಾರೀಕು ರೀಚ್ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಸ್ಕ್ಯಾರ್ಸಿಟಿ ಆಫ್ ಟೈಮ್. ದೆನ್ 16, 11, 22 ಆ ಅಪ್ಲಿಕೇಶನ್ ಅಲೋ ಆಗುತ್ತೆ. ಅದ್ರ ಮಧ್ಯದಲ್ಲಿ ಎಷ್ಟೋ ಸತಿ ನಮ್ಮ ಶಾಫಿ ಅವರು ನನಗೆ ಫೋನ್ ಮಾಡಿಬಿಟ್ಟು ಮೆಮೊ ಮೂವ್ ಮಾಡಿ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಹೇಳಬೇಕಾದ್ರೆ ನಾನು ತೋರಿಸ್ತೀನಿ. ಇವರು ಮೆಮೊ ಮೂವ್ ಮಾಡೋದಕ್ಕೂ ಮೆಸೇಜ್ ಮಾಡಿದ್ದು, ಯಾರು ಮೆಸೇಜ್ ಮಾಡಿದ್ದು ಅಂತ ಇದೆಲ್ಲ ಮೆಸೇಜಸ್ಗಳು ಶಾಫಿ ಸೈದಿಯವರು ನನಗೆ ಕಳಿಸಿದ್ದು, ಮಿಸ್ ಕಾಲು, ಮೆಸೇಜಸ್ದು ಲಿಸ್ಟ್ ಇದೆ. ಈ ಒಂದು 3 ಮೆಸೇಜ್ಗಳು ನಾನು ಇದರದ್ದು ಕಾಪಿ ಕೊಡ್ತೀನಿ ಬೇಕಾದ್ರೆ. ಈ ಒಂದು 3 ಮೆಸೇಜ್ಗಳು 27 ಸೆಪ್ಟೆಂಬರಿಗೆ ರಾತ್ರಿ 9:25 ಡಿಲೀಟ್ ಆಗಿದೆ. ಇದು ನಾನು ಓದಿದ ತಕ್ಷಣ ಡಿಲೀಟ್ ಮಾಡಿದ್ದು. ದಟ್ ಈಸ್ ಅ ಫಾರ್ವರ್ಡ್ ಮೆಸೇಜ್, ದಟ್ ವಾಸ್ ಫಾರ್ವರ್ಡ್ ಮೆಸೇಜ್. ಯಾರೋ ಒಬ್ಬರು ಕಳಿಸಿದ್ದಾರೆ, ಯಾರಂತ ನನಗೆ ಅದು ಗೊತ್ತಿಲ್ಲ. ಅದನ್ನು ಈ ಕಡೆ ಫಾರ್ವರ್ಡ್ ಮಾಡಿ ನಾನು ಮತ್ತೆ ನಾನು ಇಲ್ಲಿಂದ ಹೋಗಿ ಮನೇಲಿ ಇದು ಮಾಡಿ ನೋಡ್ತೀನಿ. ಓದಿದ್ದಾದಮೇಲೆ ಟಕ ಟಕ ಅಂತ ಹೇಳ್ಬಿಟ್ಟು ಡಿಲೀಟ್ ಆಗ್ತಾಯಿದೆ. ಅದು ಏನು ಅಂತ ನನಗೂ ಮರ್ತೋಯ್ತು. ಅದರದ್ದು ನಾವು ಇಷ್ಟೆಲ್ಲ ಇದು ಬರುತ್ತೆ ಅಂತ ಹೇಳಿದ್ರೆ ಅದನ್ನು ನಾನು ಕಾಪಿ ಮಾಡ್ಕೊಳ್ತಿದ್ದೆ. ಆಮೇಲೆ ಇಟ್ ವಾಸ್ ಕಂಟಿನ್ಯೂಡ್ ದ ಸೇಮ್ ಕಾಲಿಂಗ್ ಆ್ಯಂಡ್ ದಿ ಸೇಮ್ ನವಂಬರ್ ಗಂಟ. ಈ ನವಂಬರಲ್ಲಿ ನೋಡಿಲ್ಲಿ ನವಂಬರ್ October 27, 21st October, November 2nd ಅಸ್ಸಲಾಮು ಅಲೈಕುಮ್, ನಾನು ವಾಲೇಕುಮ್ ಸಲಾಂ ಹೇಳಿದೆ. ಆಮೇಲೆ ಇದೊಂದು ವಾಯ್ಸ್ ಕಾಲ್. ಇದರಲ್ಲಿ ಏನು ಹೇಳ್ತಾ ಇದೆ ನಾನು ನಿಮಗೆ ಅದನ್ನು ಕೇಳಿಸ್ತೀನಿ. ಅದು ಇಟ್ಟಿಟ್ಲ ಅಂತ ಪರಿನ್ ಶನಿಯಾಚ ಇಡ್ದು ಪರ್ಣದಲ್ಲಿ. ಯಾರು ಮಲಯಾಳಿ ಗೊತ್ತಿರೋರು ಅದನ್ನು ಟ್ರಾನ್ಸ್ಲೇಟ್ ಮಾಡ್ಬೋದು. ಯಾಕೆಂದರೆ ಇದರ ಅರ್ಥ ಏನಂದರೆ ಅದು ಹಾಕಿಲ್ಲ ಅಂತ ಹೇಳ್ತಿದ್ದಾರೆ, ಅದು ಹಾಕಿಲ್ಲ ಅಂತ ಹೇಳ್ತಿದ್ದಾರೆ. ನಿಮಗೆ ಮಲಯಾಳ ಗೊತ್ತಲ್ಲ, ಕರೆಕ್ಟ್ ತಾನೇ ನಾನು ಹೇಳಿದ್ದು ಕರೆಕ್ಟ್. ಶನಿವಾರ ಹಾಕ್ತೀನಿ ಅಂತ ಹೇಳಿದ್ರಲ್ಲ ಅಂತ. ಇವರು ಈ ದಿನಗಳಲ್ಲೆಲ್ಲ ಅವನು ಮೆಮೊ ಮಾಡು ಅಂತ ಇದ್ದಾನೆ. ಈಗ ಈ ದಿನಗಳಲ್ಲಿ ಅವನದು ಪಾಸ್ಪೋರ್ಟ್ ಪರಿಶೀಲನೆ ಮಾಡಿದರೆ ಅವನು ಒಂದು ಸೌದಿ ಒಂದು ಖತಾರಲ್ಲಿದ್ದಾನೆ. ಅಲ್ಲಿಂದನೂ ಫೋನ್ ಮಾಡಿದ್ದುಂಟು, ಅರಮ್ ಮುಂದೆ ನಿಂತ್ಬಿಟ್ಟು ಫೋನ್ ಮಾಡಿದ್ದುಂಟು. ಸಿ ಆಮೇಲೆ ಅದಕ್ಕೆ ನಾನು ನಿಜವಾಗ್ಲೂ ಹೇಳ್ತೀನಿ, ಸತ್ಯವಾಗಿ ಹೇಳ್ತೀನಿ, ನಾನು ಮೂವ್ ಮಾಡಿಲ್ಲ, ಮ್ಯಾಟ್ರ್ ಮೂವ್ ಮಾಡಿಲ್ಲ. ನನಗೆ ಇದ್ರ ಮೇಲೆ ಸ್ವಲ್ಪ ಹೆದರಿಕೆ ಇತ್ತು. ಯಾಕೆ ನಾನು ಮೂವ್ ಮಾಡಿಲ್ಲ, ಬೇಕು ಅಂತಲೇ ಮೂವ್ ಮಾಡಿಲ್ಲ. ಅದ್ರ ಮೇಲೆ ನಾನು ಏನು ಇದು ಮಾಡೋಕ್ಕೂ ನಾನು ತಯಾರಿದ್ದೀನಿ ಆ ಒಂದು ಇದಕ್ಕೆ. ಯಾಕೆಂದರೆ ನನಗೆ ಈ ಮ್ಯಾಟ್ರ್ ಅಷ್ಟು ಇವ್ರದ್ದು ಈ ಪ್ರೆಷರಿಂತ ನನಗೆ ಬೇಡ ಅಂತ ಹೇಳಿಬಿಟ್ಟು ಇದು ಮಾಡಿಕೊಂಡೆ. ಆಮೇಲೆ ನಾನು ಹೇಳ್ತೀನಿ, ನಾನು ನೋಡಿ ಇಟ್ಟೀನಿ, ನಾನು ಹಾಕಿದ್ದೀನಿ, ಅದು ಬಂದಿಲ್ಲ, ಇನ್ಶಾಲ್ಲ ನಾಳೆ ನಾಡಿದ್ದಾಗಿ ನಾನು ಹಾಕ್ತೀನಿ ಅಂತ ನಾನು ಹೇಳಿದೆ. ಆಮೇಲೆ 15 ನವಂಬರ್ಗೆ ಮಿಸ್ ಕಾಲು ಇಷ್ಟಿಗೆ ಮುಕ್ಕಿತ್ತು. ಆಮೇಲೆ ಬಂದಿದ್ದು ಮೊನ್ನೆ ಇದರ ಆದಮೇಲೆ ನನ್ನನ್ನು ಇದು ಮಾಡಿದಾಗ ನಾನು ಅವನಿಗೆ ಕೊಟ್ಟು ಕಳಿಸಿದ್ದೀನಿ. ಇಷ್ಟು ಇನ್ಫ್ಲೂಯೆನ್ಸು ಕಾಲ್ಸ್ ಎಲ್ಲ ನಡೀತಾ ಇರಬೇಕಾದ್ರೆ ನನಗೆ ಅನಿಸಿ ಇದರಲ್ಲಿ ನಡೆಸಿದರೆ ಇನ್ನೂ ಸರಿ ಬರಲ್ಲ, ನನ್ನ ಮಧ್ಯದಲ್ಲಿದ್ದರೆ ಸರಿಯಾಗಲ್ಲ, ಇದರಲ್ಲಿ ವಾಪಸ್ಸು ಸೀನಿಯರ್ ಕೌನ್ಸಿಲ್ದು ಇದೇ ಬೇಕು ಅಂತ ಹೇಳ್ಬಿಟ್ಟು 12/12/22 ನಾನೇನು ಮಾಡ್ತೀನಿ, ಎಂಗೇಜ್ಮೆಂಟ್ ಆಫ್ ಸೀನಿಯರ್ ಕೌನ್ಸಿಲ್ ಇನ್ ದಿಸ್ ರೆಡ್ ಪಿಟಿಷನ್ ನಂಬರ್ ಇದೆ ಇಲ್ಲಿ, ಅದರಲ್ಲಿ ನಾನೊಂದು ಮೇಲ್ ಹಾಕ್ತೀನಿ. ಯಾರಿಗೆ? ಸಿ ಓಗು, ಸಿ ಎಲ್ ಓಗು, ಇದು ಕೋರ್ಟ್ ಅಟೆನ್ಷನ್, ಕೈಂಡ್ ಅಟೆನ್ಷನ್, ಸಿ ಎಲ್ ಓ ಲೀಗಲ್ ಅಸಿಸ್ಟೆಂಟ್ ಬೆಂಗಳೂರು ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ನೋಡ್ಕೊಳ್ಳಿ, ಇದು 12/12 ಈ ಡೇಟ್ಗಳು ನೆನಪಬೇಕು ನಿಮಗೆ, ಸ್ವಲ್ಪ ಇದು ಹೈಲೈಟ್ ಮಾಡಬೇಕು. ಇದು ಬೇಕಾದರೆ ನೀವು ಟ್ರೋಲ್ ಕೊಡೋದಾದರೆ ನಾನು ಇದರದ್ದು ಇದನ್ನ ನಾನು ಇದು ಕೊಡ್ತೀನಿ, ಅದರ ಇದರದ್ದು ಕಾಪಿ ಕೊಡ್ತೀನಿ, ಸಾಫ್ಟ್ ಕಾಪೀಸ್. ಓಕೆ, ಇಷ್ಟು ನಾನು ಡಿಸಿಗ್ನೇಷನ್ ಇದನ್ನು ನೋಡಿ ನಾನು ಹೇಳಿದೆ. ಯು ಆರ್ ಎಂಟ್ರೆಸ್ಟೆಡ್ ದ ಕ್ಯಾಪ್ಷನ್ ರಿಟ್ ಪಿಟಿಷನ್ ಟು ಮೀ ಟು ಡಿಫೆಂಡ್ ದ ಸೆಟ್ ಕೇಸ್ ಬಿಫೋರ್ ದಿ ಹಾನರಬಲ್ ಹೈಕೋರ್ಟ್. ದ ಕ್ಯಾಪ್ಷನ್ ಕೇಸ್ ಪೋಸ್ಟೆಡ್ ಆನ್ 9/12/22 ಪ್ರಿಲಿಮಿನರಿಂಗ್ ಬಿ ಗ್ರೂಪ್ ಬಿಫೋರ್ ದಿ ಕೋರ್ಟ್. ಐ ವಾಸ್ ಇನ್ಫಾರ್ಮ್ಡ್ ದಟ್ ರೆಸ್ಪಾಂಡೆಂಟ್ ನಂಬರ್ 1 ಹ್ಯಾಡ್ ಎಂಗೇಜ್ ಸರ್ವಿಸ್ ಆಫ್ ದಿ ಡೆಸಿಗ್ನೇಟೆಡ್ ಸೀನಿಯರ್ ಕೌನ್ಸಿಲ್ ಮಿಸ್ಟರ್ ಒಳ್ಳಾ. ದಸ್ ವಿ ಹ್ಯಾವ್ ಟು ಎಂಗೇಜ್ ದ ಸರ್ವಿಸ್ ಆಫ್ ದ ಡೆಸಿಗ್ನೇಟೆಡ್ ಸೀನಿಯರ್ ಕೌನ್ಸಿಲ್ ಆಫ್ ದಿ ಬಾರ್.
ಆಸ್ ಪ್ರಯಾರಿಟಿ ಇನ್ ಕ್ವೆಶನ್ ದ ಕ್ವೆಶನ್ ಆಫ್ ದಿ ಪ್ರಾಪರ್ಟಿ ಇಸ್ ಫೈನ್ ಸೊ ನನ್ನ ಇಮೇಲ್ ಹೋಗುತ್ತೆ ಇಮ್ಮಿಡಿಯೇಟ್ಲಿ 14-12 ಸಿ ಓ ಎಂದು ಲೆಟ್ರಲ್ಲಿ ನನಗೆ ಇಂಟಿಮೇಷನ್ ಮಾಡ್ತಾನೆ ಓಕೆ ಯು ಕ್ಯಾನ್ ಅವೈಲ್ ದ ಸರ್ವಿಸ್ ಆಫ್ ಮಿಶ್ರಾ ಅನುರಾಧಾನೇ ಅನುರಾಧಂಗೇನು ಇದಾಯ್ತು ಅನುರಾಧಕ್ಕೆ ಇವಾಗ ಏನು ಮಾಡಬೇಕಾದ ಅವಶ್ಯಕತೆ ಇಲ್ಲ ಆಲ್ರೆಡಿ 14-12-22 ಆಗಿದೆ ಅದಾದಮೇಲೆ ಇದೆಲ್ಲ ಆದಮೇಲೆ ನಾನೇನು ಮಾಡ್ತೀನಿ 5th January 2023 ನಾನು ಈ ಒಂದು ಮಾತುಗಳನ್ನೆಲ್ಲ ನಂದು ಏನೆಲ್ಲ ನಡೆದಿದೆ ಅಂತ ವಾಟ್ಸಪ್ ಮೆಸೇಜು ವಾಟ್ಸಪ್ ಫೋಟೋಸು ಎಲ್ಲನೂ ನಾನು ನಮ್ಮ ಸಿ ಒ ಅವರಿಗೆ ತಿಳಿಸ್ತಾ ಇದ್ದೀನಿ ಖಾನ್ ಪರ್ವೀಸ್ ಅವರಿಗೆ 5-1 ಅವರು ಇಮ್ಮಿಡಿಯೇಟಾಗಿ ನನಗೆ ಅವರು ಇಮ್ಮಿಡಿಯೇಟಾಗಿ ವೆನ್ ಕ್ಯಾನ್ ಮೀ ಮೀಟ್ ಅಂತ ಹೇಳ್ಬಿಟ್ಟು ಒಂದು ಇದಾಗ್ತಾರೆ ಅದರ ಪ್ರಕಾರ ನಾನು ಆ ದಿನ ನಾನು ಅವರು ಹೈಕೋರ್ಟ್ನಲ್ಲಿ ನಾವು ಪರ್ಸನಲ್ ಭೇಟಿ ಆಗುತ್ತೆ ನನಗೆ ಹೈಕೋರ್ಟ್ನಲ್ಲಿ ಮ್ಯಾಟ್ರ್ ಇದೆ ಆವಾಗ ಬಂದು ಮೀಟ್ ಆಗ್ತೀನಿ ಸರ್ ಮೀಟ್ ಆಗತ್ತೆ ಮೀಟ್ ಆದಮೇಲೆ ನಾನು ಈ ಥರ ಎಲ್ಲ ಹೇಳಿದ್ದೀನಿ ನೋಡಿ ಸರ್ ನೀವೆಲ್ಲ ಇದು ಮಾಡ್ಕೊಂಡಿದ್ದೆ ಇದ್ರ ಬಗ್ಗೆ ನೀವು ನಾನು ನಿಮಗೆ ರಿಪೋರ್ಟ್ ಮಾಡುವವರು ನಾನು ನಿಮಗೆ ರಿಪೋರ್ಟ್ ಮಾಡಬೇಕಾಗಿದ್ದು ಸೊ ನಿಮಗೆ ರಿಪೋರ್ಟ್ ಮಾಡುವಾಗ ಈ ಥರ ಮಧ್ಯದಲ್ಲಿ ಅಡ್ಮಿನಿಸ್ಟ್ರೇಟಿವ್ ಇದನ್ನು ಇದು ಮಾಡ್ಕೊಂಡು ಇನ್ವಾಲ್ವ್ ಮಾಡ್ಕೊಂಡು ಇವನು ಈ ಥರಲ್ಲಿ ನನಗೆ ಪ್ರೆಷರ್ ಮಾಡ್ತಿದ್ದಾರೆ ಬೋರ್ಡ್ದು ಪ್ರಾಪರ್ಟಿ ಬಗ್ಗೆ ಇದು ಏನೋ ನನಗೆ ಸಂಶಯ ಇದೆ ಅವನು ಯಾರ ಜೊತೆ ಸೇರಿಬಿಟ್ಟು ಇದು ಮಾಡ್ತಿದ್ದಾರೆ ನೌಫಲ್ ಅವ್ರ ಜೊತೆ ಸೇರಿಬಿಟ್ಟು ಇದು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಇದು ನಾನು ಹೇಳಿದೆ ಅವರಿಗೆ ಆಯ್ತು ಸರ್ ನಾನು ಗಮನದಲ್ಲಿ ಇಟ್ಕೊಂಡು ನಾನು ಅದರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದರು ಯಾರು ನಮ್ಮ ಕಾನ್ಫರೆನ್ಸ್ ಅವರು ಅದು ನಾನು ಅವರು ಮೀಟ್ ಆಗಿರೋದು ಅದಾದಮೇಲೆ ನಾನೇನು ಮಾಡ್ತೀನಿ ಒಂದು 14-2-23 ಅಂದರೆ February 14 ನಾನೊಂದು ಅಪ್ಲಿಕೇಶನ್ ಮೂವ್ ಮಾಡ್ತೀನಿ ಆಫ್ಟರ್ ದಿ ಡಿಸ್ಕಷನ್ ಬೈ ದಿ ಮೇಡಮ್ ಯಾಕೆಂದರೆ ಅವ್ರದ್ದು ಪೆಟೀಷನನ್ನು ನಾನು ಇದು ಮಾಡ್ತಾ ಇದ್ದೀನಿ ಯಾವುದು ಅಮೆಂಡ್ ಮಾಡೋಕ್ಕೆ ಅವ್ರ ಪೆಟೀಷನ್ಗಳನ್ನ ಅಮೆಂಡ್ ಮಾಡಬೇಕಿತ್ತು ಸ್ವಲ್ಪ ಕಾಪಿಗಳು ಐ ಮೀನ್ ಸ್ವಲ್ಪ ಫ್ಯಾಕ್ಟ್ಗಳು ಸೇರಿಸಿ ಮೇಯ್ನಾಗಿ ಪ್ರೇಯರಲ್ಲಿ ಆ ಸೇಲ್ ಡೀಡನ್ನು ನನಗೆ ಕ್ವಾಶ್ ಮಾಡಬೇಕಿತ್ತು ಯಾರು ಮಕ್ಕಳು ಈ ಇನ್ಫ್ರಾ ಪ್ರಾಜೆಕ್ಟಿಗೆ ಕೊಟ್ಟಿದ್ದು ಸೇಲ್ ಡೀಡ್ ಇದೆಯಲ್ಲ ಅದನ್ನು ನನಗೆ ಕ್ವಾಶ್ ಮಾಡಬೇಕು ಅಂತ ಒಂದು ಇದು ಪ್ರೇಯರ್ ಕೇಳಬೇಕಿತ್ತು ಕೋರ್ಟಲ್ಲಿ ಅದರ ಪ್ರಕಾರ ನಾನೊಂದು ಅಪ್ಲಿಕೇಶನ್ ಹಾಕ್ತೀನಿ ಇದು ಯಾವಾಗ 14-2-23 ಅಪ್ಲಿಕೇಶನಲ್ಲಿ ಪ್ರೇಯರನ್ನು ನಾನು ಈ ಥರ ಕೇಳಿದ್ದೀನಿ ದ ಟು ಡಿಕ್ಲೇರ್ ದಟ್ ದ ಸೇಲ್ ಡೀಡ್ ಇನ್ ದ ಡೇಟೆಡ್ 24-2-2022 ಎಕ್ಸಿಕ್ಯೂಟೆಡ್ ಬೈ ರೆಸ್ಪಾಂಡೆಂಟ್ ನಂಬರ್ 1H ದ ಏರ್ಸ್ ಆಫ್ ಲೀಗಲ್ ಏರ್ಸ್ ಆಫ್ ಅಮೀರ್ ಪಾಷಾ ವೈ ಡಾಕ್ಯುಮೆಂಟ್ ನಂಬರ್ ಸೊ ಆ್ಯಂಡ್ ಸೋ ಇನ್ ಫೇವರ್ ಆಫ್ ರೆಸ್ಪಾಂಡೆಂಟ್ ನಂಬರ್ 5 ಮಜರ್ಸ್ ಗ್ರ್ಯಾಂಡ್ ಸ್ಕೈ ಇನ್ಫ್ರಾ ಪ್ರಾಜೆಕ್ಟ್ ಈಸ್ ನಾಟ್ ಬೈಂಡಿಂಗ್ ಆನ್ ದಿಸ್ ಪೆಟಿಷನರ್ ಬೋರ್ಡಿಗೆ ಇದಾಗಲ್ಲ ಬೈಂಡಿಂಗ್ ಆಗಲ್ಲ ಆ್ಯಂಡ್ ಮೇ ಬಿ ಕ್ವಾಶ್ಡ್ ಈ ಒಂದು ಅಪ್ಲಿಕೇಶನ್ ಹಾಕಿದ ಮೇಲೆ ಅದರ್ ಸೈಡ್ಗೆ ಇದರದ್ದು ಕಾಪಿ ಕೊಡ್ತೀವಿ ನಾವು ಅದು ಕೊಡಲೇಬೇಕಾಗಿತ್ತು ಕರ್ತವ್ಯ ನಮ್ಮದು ಅದರಿಂದ ಆದಮೇಲೆ ನಮ್ಮ ಸಾಹೇಬರಿಗೆ ಚೇರ್ಮನ್ ಸಾಹೇಬರಿಗೆ ಏನೋ ಒಂದು ಚುಚ್ಚಿದಂಗಾಯಿತು ಎಲ್ಲೋ ಚುಚ್ಚಬೇಕಾಗಿದ್ದ ಜಾಗದಲ್ಲಿ ಚುಚ್ಚಿದಂಗಾಯಿತು ಆಮೇಲಿಂದ ಅವರು ನನಗೆ LIC ಕರೆದುಬಿಟ್ಟು ಆ ಫೈಲ್ ವಾಪಸ್ ತಗೋಬಾ ಫೈಲ್ ವಾಪಸ್ ತಗೋಬಾ ಅಂತ ಕೇಳಿದರು ನಾನು ಅದಕ್ಕೆ ನನ್ನದು ಬರೆದು ಕೊಡು ನಾನು ಕೊಡ್ತೀನಿ ನನಗೆ ನೀವು ಒಂದು ಸತಿ ಕ್ಲೈಂಟು ಬೇಡ ಅಂದರೆ ನಾನು ನಡೆಸಬಾರ್ದು ನಮ್ಮಲ್ಲಿ ವಿಶ್ವಾಸ ಮುಖ್ಯ ಇಲ್ಲ ಅಂದರೆ ಬಿಟ್ಟಾಕ್ಬೇಕಷ್ಟೇ ಅದನ್ನು ನಾನು ಅವನಿಗೆ ಫೋನ್ನಲ್ಲಿ ಹೇಳಿದ್ದೀನಿ ನಿನಗೆ ಪವರ್ ಇದೆ ನೀನು ನನ್ನ ಹತ್ರ ಇರುವ ಕೇಸ್ಗಳನ್ನೆಲ್ಲ ವಾಪಸ್ ತೆಗೆಸು ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡು ನಾನು ಸಂಜೆಗೆ ನಿನಗೆ ತಂದು ಹಾಕ್ತೀನಿ ನನಗೆ ಐ ಆಮ್ ನಾಟ್ ಬಾದರ್ಡ್ ಯಾಕೆಂದರೆ ನನಗೆ ಅನ್ನ ಕೊಡೋನು ಅವರಲ್ಲ ಸಾಫಿ ಸೈದಿಯಲ್ಲ ಸಾಫಿ ಸೈದಿಯಲ್ಲ ಸಾಫಿ ಅಲ್ಲ ಅಲ್ಲ ಬೋರ್ಡ್ ಅಲ್ಲ ಅಲ್ಲಾ ತಾಲ ನಾನು ಮಡಿಕೇರಿಯಿಂದ ಬಂದಿದ್ದು ಬರೀ ಕೈಯಲ್ಲಿ ಹೋಗುವಾಗ ಹಂಗೆ ಇರುತ್ತೆ ಸೊ ಆ ಒಂದು ಇದರಲ್ಲಿ ನಾನು ನಿಯತ್ತಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ ಸೊ ಅದಕ್ಕೆ ನಾನು ಅಂದೆ ಇದು ನೀನು ತಗೊಂಡು ಹೋಗಪ್ಪ ಅಂತ ಇಲ್ಲ ತಗೊಂಡೆ ಇನ್ನು ಅವನಿಗೆ ಅವರು LIC ಹೇಳಿದರೆ LIC ಅದೇ ಮಾತು ಬಂತು ಬರೆದು ಕೊಡೋದಿದ್ದರೆ ಅವ್ರಿಗೆ ಕೊಡಲ್ಲ ಅಂತ ಸೊ ಅದಕ್ಕೆ 14-3-23 ಅವರೊಂದು ಲೆಟ್ರ್ ಕೊಡ್ತಾರೆ ಸಿ ಒ ಅಂಡರ್ ದಿ ಡೈರೆಕ್ಷನ್ ಆಫ್ ದಿ ಆನರಬಲ್ ಚೇರ್ಮನ್ ಇರ್ಫಾ
ಅಂಡರ್ ದಿ ಡೈರೆಕ್ಷನ್ ಆಫ್ ದಿ ಆನರಬಲ್ ಚೇರ್ಮನ್ ಅಂತ ಹೇಳ್ಬಿಟ್ಟು ಒಂದು ಡೈರೆಕ್ಟ್ ಇದು ಕೊಡ್ತಾರೆ ಲೆಟರ್. ಈ ಲೆಟರ್ನಲ್ಲಿ ಇದಕ್ಕೆ ನಾನು ಒಂದು ಕ್ಲಾರಿಫಿಕೇಷನ್ 6ನೇ ತಾರೀಕು ಒಂದು ಕ್ಲಾರಿಫಿಕೇಷನ್ ಕೇಳ್ತೀನಿ, ಅದು ಮೋಸ್ಟ್ಲಿ ನಿಮಗೆ ಸಿಕ್ಕಿರ್ಬೋದು. ಏಕೆಂದರೆ ಅಂಡರ್ ದಿ ಡೈರೆಕ್ಷನ್ ಆಫ್ ದಿ ಬೋರ್ಡ್ ಅಂದರೆ ನಾನು ಸುಮ್ಮನೆ ಇರಬೇಕಿತ್ತು, ಅಂಡರ್ ದಿ ಬೋರ್ಡ್ ಡೈರೆಕ್ಷನ್ ಆಫ್ ದಿ ಚೇರ್ಮನ್ ಅಂದಾಗ ಒಬ್ಬಂದು ಬೋರ್ಡ್ ಅಂದರೆ 10 ಜನ ಇದ್ದಾರೆ ನಮ್ಮಲ್ಲಿ, 11 ಜನದಲ್ಲಿ ಒಂದು ಮತವಲ್ಲಿ ಇದು ಬಂದಿಲ್ಲ, 10 ಜನ ಇದ್ದಾರೆ. ಸೊ 10 ಜನದಲ್ಲಿ ಈಗ ಒಬ್ಬನೇ ಈಗ ಮಾತಾಡಿಬಿಟ್ಟು ಫೈಲ್ ವಾಪಸ್ ಕೇಳೋದಾರೆ ಅರ್ಥ ಏನಾದರೂ, ಅದೂ ಇಷ್ಟೆಲ್ಲ ಪ್ರೆಸ್ಟೀಜ್ ಇದು ಗಲಾಟೆ ಮಾಡಿದಾಗ ನಂದು ಇದು ನಾನು ನನ್ನ ಇನ್ನೋಸೆನ್ಸನ್ನು ನಾನು ತಿಳಿಸ್ಬೇಕಾಗಿದ್ದ ಕರ್ತವ್ಯ ನಂದು. ವಾಪಸ್ ತಗೊಳ್ಳೋಕ್ಕೆ ಪ್ರಯತ್ನ ಇದು ಲೆಟರ್ ಬರೆದಾಗ ನಾನು ವಾಪಸ್ ಕೊಡ್ತೀನಪ್ಪ, ವಾಪಸ್ ಕೊಡ್ತೀನಿ, ಬಟ್ ನನ್ನ ಫ್ಯಾಕ್ಟ್ ಇಷ್ಟೆಲ್ಲ ಇದಿದೆ, ನನ್ನ ತಪ್ಪು ಏನಿದೆ ಅದನ್ನು ನೀನು ಒಂದ್ಸತಿ ಹೇಳ್ಬಿಡಪ್ಪ, ನಾನು ಇಷ್ಟೆಲ್ಲ ಮಾಡಿದ್ದೀನಲ್ಲ ಇದರಲ್ಲಿ ಮಾಡಿದ್ದೆ ಅನ್ನೋದು ನನಗೆ ಗೊತ್ತು, ಇದು ನಾಳೆ ಅವನು ನನ್ನ ಮೇಲೆ ಅಲಿಗೇಷನ್ ಮಾಡ್ತಾನೆ ಅಂತ. ಯಾಕೆಂದರೆ ಎಲ್ಲೂ ನಾವೊಂದು ಈ ಚೇರ್ಮನ್ ಎಲ್ಲಿ ಸೈನ್ ಮಾಡಲ್ಲಲ್ಲ, ಅವನು 2-3ಕ್ಕೆ ಸೈನ್ ಮಾಡಿ ಸಿಕ್ಕಾಕೊಂಡಿದ್ದು, ಇನ್ನೊಂದಿದೆ ಅದನ್ನು ಹೇಳ್ತೀನಿ ಬೇಕಾದರೆ. ಸೊ ಸೈನ್ ಮಾಡಿಕೊಂಡು ಸಿಕ್ಕಾಕಿದ್ದು ಸ್ವಲ್ಪ ಜಾಗದಲ್ಲಿ ಮಾತ್ರ, ಅದನ್ನು ಅದು ಆ ಲೆಟ್ರ್ಗಳು ನೀವು ಇನ್ನು ಆರ್ ಟಿ ಐ ಎಲ್ಲ ಯಾವ್ದು ಹಾಕಿದ್ರು ಸಿಗಲ್ಲ, ಆ ಥರದಲ್ಲಿ ಇದೆ ಆ ಸೈನ್ ಮಾಡಿ ಅಂಡರ್ ದಿ ಡೈರೆಕ್ಷನ್ ಆಫ್ ದ ಚೇರ್ಮನ್ ಆಯ್ತಾ. ಸೊ ಆ ಒಂದು ಲೆಟ್ರಿಗೆ ನೀನು ನಂದೇನು ತಪ್ಪೇನಿದೆ ಅಂತ ಹೇಳ್ಬಿಟ್ಟು ಒಂದು ಲೆಟ್ರ್ ಕೇಳಿದ್ದೆ, ಆಮೇಲೆ ಅವರೇನು ಕೊಡಲಿಲ್ಲ. ಆಮೇಲೆ ನಾನು ಅದರಲ್ಲಿ ನಾನು ಹೇಳಿದೆ, ನಾನು ಆ ಲೆಟ್ರಲ್ಲೇ ಹೇಳಿದ್ದೀನಿ 4ನೇ ಪೇಜ್ನಲ್ಲಿ ನಾನು ಹೇಳಿದ್ದೀನಿ, ಫರ್ದರ್ ಐ ಆಮ್ ಗ್ಲ್ಯಾಡ್ ಟು ರಿಟರ್ನ್ ದ ಎಂಟೈರ್ ಫೈಲ್ ಅಲಾಂಗ್ ವಿತ್ ದಿ ಎನ್ ಓ ಸಿ ವಕಾಲತ್ನಾಮ ಇನ್ ಡಬ್ಲ್ಯೂ ಪಿ ಸೋಯನ್ಸು ಪರ್ಟೇನಿಂಗ್ ಜಾಮಿಯಾ ಮಸೀದ್ ವರ್ತೂರ್ ಇನ್ ಪ್ರೆಸೆನ್ಸ್ ಆಫ್ ದಿ ಎಂಟೈರ್ ಬೋರ್ಡ್ ಮೆಂಬರ್ಸ್. ಅದು ಬೋರ್ಡ್ ಮೆಂಬರ್ಸ್ ಒಂದು ಆಪ್ಷನ್, ಇಲ್ಲ ಅಂದರೆ ಇನ್ ದ ಪ್ರೆಸೆನ್ಸ್ ಆಫ್ ದ ಪ್ರಿನ್ಸಿಪಲ್ ಸೆಕ್ರೆಟ್ರಿ, ಈ 2 ಜನ ಮುಂದೆನೆ ನಾನು ಕೊಡ್ತೀನಿ, ಒಂದು ಬೋರ್ಡ್ ಮೆಂಬರ್ ಮುಂದೆ ಕೊಡ್ತೀನಿ, ಇಲ್ಲ ಎಂಟೈರ್ ಇವರು ನಮ್ಮ ಇದು ಪ್ರಿನ್ಸಿಪಲ್ ಸೆಕ್ರೆಟ್ರಿ ಮುಂದೆ ಕೊಡ್ತೀನಿ, ಇದು 2 ಮುಂದೆ ಕೊಡ್ತೀನಿ, ಇಲ್ಲ ಬೇರೆ ಕೊಡೋಕ್ಕಾಗಲ್ಲ ಅಂದೆ. ಸೊ ಅದೇ ಯಾಕೆ ಯಾತಕ್ಕೋಸ್ಕರ ನಾನು ಆ ಕ್ಲಾಸ್ ಹಾಕಿದೆ ಅಂದರೆ, ಇದು ಒಬ್ಬನ ಮಾತ್ರ ನಡೀಬಾರ್ದು ಅಲ್ಲಿ, ಒಂದು ಕಮಿಟಿಯಲ್ಲಿ ಆದರೆ ಪ್ರೆಸಿಡೆಂಟ್ ಮಾತ್ರ ಅಲ್ಲ ರೋಲು, ಎಲ್ಲರೂ ಅದನ್ನು ಇದು ಮಾಡಿಕೊಂಡು ತೀರ್ಮಾನ ಪ್ರೆಸಿಡೆಂಟ್ ಹೇಳಬಲ್ಲೆ ಹೊರತು ಇದಲ್ಲ. ಸೊ ಇನ್ನು ಸೊ ಆ ಥರ ನಡೀಬಾರ್ದು ಅಂತ ಹೇಳ್ಬಿಟ್ಟು ನಾನು ಒಂದು ಇದು ಕೊಟ್ಟಿದ್ದೆ. ಸೊ ಅದು ಇದು 17/3/22 ನಾನು 23ಕ್ಕೆ ನಾನು ಅದು ನನ್ನ ಫೈಲೆಲ್ಲ ನಾನು ಕೊಟ್ಬಿಟ್ಟಿದ್ದೀನಿ. ಇನ್ನು ಗೊತ್ತಾಯ್ತು ಇವರವ್ರಿಗೆ, ನಾನು ಬರೀ ಬೋರ್ಡ್ ಅವರಿಗೆ ಗೊತ್ತಾಗಿ ಮಾಡಿಸ್ಬೇಕಿತ್ತು, ವಾಪಸ್ ಕೊಟ್ಟಿದ್ಮೇಲೆ ಏನಿಲ್ಲ, ಈಗ ಆರ್ಡ್ರ್ ಮಾಡಿದಾರಂತೆ, ಏನೋ ತೀರ್ಮಾನ ಮಾಡಿದಾರಂತೆ, ರೆಸೊಲ್ಯೂಷನ್ ಮಾಡಿದಾರಂತೆ, ನನ್ನನ್ನು ಎನ್ಪ್ಯಾನಲ್ಮೆಂಟಿಂದ ಹೊರಗಡೆ ಹಾಕಿದ್ದಾರೆ ಅಂತ. ನಾನು ಅದಕ್ಕೆ ನಾನು ಬರೆದಿದ್ದೀನಿ, ಆಯಿತು ಎನ್ಪ್ಯಾನಲ್ಮೆಂಟ್ ಹೊರಗಡೆ ಹಾಕಿದರೆ ನಮಗೆ ಪರವಾಗಿಲ್ಲ, ನನ್ನ ಹತ್ರ ಇನ್ನೂ ಒಂದು 150 ಮ್ಯಾಟ್ರ್ಗಳಿದೆ, ಇದು ಈ ಕೇಸ್ ಆದಮೇಲೆ ಎಷ್ಟೋ ಮ್ಯಾಟ್ರ್ ಕೊಟ್ಟಿದ್ದಾರೆ, ಅದನ್ನು ನಾನು ಚೆನ್ನಾಗಿ ನಡೆಸ್ತಾ ಇದ್ದೀನಿ, ಅದನ್ನು ಕರೆಂಟ್ ಇಲ್ಲ, ಅದನ್ನು ನಡೆಸ್ತಾ ಇದ್ದೀನಿ, ಆ ಒಂದು ಫೈಲ್ಗಳಿಗೆ ಯಾವುದೇ ಡ್ಯಾಮೇಜ್ ಆಗಬಾರ್ದು, ಅದಕ್ಕೆ ನೀವು ಸಿ ಒ ಅವರಿಗೆ ಹೇಳಿದ್ದೀನಿ, ಎಕ್ಸಿಕ್ಯೂಟಿವ್ ಆರ್ಡ್ರನ್ನ ಇಶ್ಯೂ ಮಾಡಿ ಅಂತ ಹೇಳ್ಬಿಟ್ಟು ಮೇಲಲ್ಲೂ ಹಾಕಿದ್ದೀನಿ, ನಾನು ವಾಟ್ಸಪ್ಪಲ್ಲೂ ಕಳಿಸಿದ್ದೀನಿ, ಅವರು ಇದುವರೆಗೂ ಯಾವುದೇ ಇದು ಮಾಡಿಲ್ಲ ನನಗೆ. ನಾನು ವೇಟಿಂಗ್ ಫಾರ್ ದ್ಯಾಟ್, ನಾನು ಹ್ಯಾಪಿಲಿ ರಿಟರ್ನ್ ದ ಎಂಟೈರ್ ಫೈಲ್. ಈಗ ಅದ್ರ ಮಧ್ಯದಲ್ಲಿ ಇನ್ನೊಂದು ಮ್ಯಾಟ್ರ್ ಹಾಕಿದ್ದಾರೆ, ಇನ್ನೊಂದು ಡಬ್ಲ್ಯೂ ಪಿ ಹಾಕಿದ್ದಾರೆ ಇದರ ಮಧ್ಯದಲ್ಲಿ, ಯಾರು ವರ್ತೂರ್ ಜಾಮಿಯಾ ಮಸೀದಿ ಅವ್ರದ್ದು ಜಿಲಾನಿ ಅವರು ಎಕ್ಸ್ ಸೆಕ್ರೆಟರಿ ಅವರು, ಅದರಲ್ಲಿ ಅವರು ನೋಟಿಸ್ಗಳು ಕೊಡಬೇಕಿತ್ತು ಯಾರಿಗೆ, ಈ ಎಲ್ ಆರ್ಸ್ಗಳನ್ನ ತರಬೋದು, ಇವರನ್ನು ಪಾರ್ಟಿ ಮಾಡೋದೆಲ್ಲ ಇತ್ತು. ಅದನ್ನು ನಾನೇನು ಮಾಡಿದೆ, ಇವರು ಪ್ರೆಷರ್ ಇದರಲ್ಲಿ ಫೈನಲ್ ಇಯರಿಂಗ್ ಕ್ಲೇಜರ್ ಮಾಡ್ತಿದ್ದಾರಲ್ಲ, ನಾನು ಬೇಗ ಹೋಗ್ಬಿಟ್ಟು ಕ್ಲಬ್ ಮಾಡಿಸ್ದೆ, ಈ ಮ್ಯಾಟ್ರ್ಗಳನ್ನು ಕ್ಲಬ್ ಮಾಡಿದೆ ಎರಡನ್ನು. ಸೊ ಆವಾಗ ಸುವಾಗವಾಗಿ ಸ್ವಲ್ಪ ಬ್ರೀತಿಂಗ್ ಪೀರಿಯಡ್ ನನಗೆ ಸಿಗುತ್ತೆ ಏನು ಬೇಕಾದ್ರೆ ಮಾಡೋಕ್ಕೆ, ನಾನು ಅಮೆಂಡ್ಮೆಂಟ್ ಮಾಡಿದೆ, ಆಮೇಲೆ ಸೀನಿಯರ್ ಕೌನ್ಸಿಲ್ನ ಎಂಗೇಜ್ ಮಾಡಿಸಿದೆ, ಎಲ್ಲ ಮಾಡಿಸಿದೆ. ಇನ್ನು ಸೀನಿಯರ್ ಅದು ಆ ಅಪ್ಲಿಕೇಶನ್ ಅಮೆಂಡ್ಮೆಂಟ್ ಅಪ್ಲಿಕೇಶನ್ನು ಹಿಯರಿಂಗು ಆಯಿತು, ಅದರ ಮೇಲೆ ಆರ್ಡ್ರು ಆಯಿತು. ಈಗ ಮೊನ್ನೆ 10ನೇ ತಾರೀಕು ಹಿಯರಿಂಗ್ ಆಗಿ ಕೋರ್ಟ್ ಏನಂತು ಆ ಅಪ್ಲಿಕೇಶನ್ ವಿಲ್ ಡಿಸ್ಪೋಸ್ ಮೇನ್ ವಿತ್ ಅಲಾಂಗ್ ವಿತ್ ದ ಮೇನ್ ಪಿಟಿಷನ್ ಅಂತ. ಸೊ ಅವಾಗ ಏನಾಗುತ್ತೆ, ನಾಳೆ ನಮ್ಮ ಇದು ಬೋರ್ಡ್ದು ಪಿಟಿಷನ್ನು
ಗೆಲ್ಲೋದಾದರೆ ದ ಸೇಲ್ ಡೀಡ್ ಕ್ವಾಶ್ ಆಗುತ್ತೆ, ಇಲ್ಲ ನಾಳೆ ಏನಾದರೂ ಹೆಚ್ಚು ಕಡಿಮೆ ಆಗೋದಾದರೆ ಅದನ್ನು ಅಪೈಲ್ಡ್ ಆಗುತ್ತೆ. ಸೊ ಆ ಮಟ್ಟದಲ್ಲಿ ನಾನು ತಂದು ನಿಲ್ಲಿಸಿದ್ದೀನಿ. ಅದರಲ್ಲಿ ನಂದೇನಾದರೂ ಇದಿದ್ರೆ ತಪ್ಪಿದ್ಯಾ ಅಂತ ಕೇಳ್ಬಿಟ್ಟು ನಾನು ಕೇಳಿದ್ದು ಒಂದಿದೆ. ಇವ್ರದ್ದು ಇದರಲ್ಲಿ ಏನಂದರೆ, ನಾನು ಈ ಒಂದು ಪ್ರಾಪರ್ಟಿ ಬಗ್ಗೆ ಫೋನ್ ಕಾಲ್ ಮಾಡಿ 20 ಕೋಟಿಗೆ ಮಾರ್ಬಿಟ್ಟು, 19 ಕೋಟಿಗೆ ಆನ್ ವೈಟಲ್ಲಿ ತಗೊಂಡಿದ್ರು, 20 ಕೋಟಿಗೆ ನಾನು ಅವ್ರಿಗೆ ಕೊಟ್ಟು ಬಾಕಿ 20 ಕೋಟಿ ನಾನು ಆಮೇಲೆ ನನ್ನ ಅಡ್ವೊಕೇಟ್ ಫ್ರೆಂಡ್ಸಿಗೆಲ್ಲ ಹಂಚ್ಬಿಡ್ತೀನಿ, ನಾನು ಧಾರಾಳಿ ಅಲ್ವಾ ಅದಕ್ಕೆ. ಸೊ ಆ ಥರ ಒಂದು ಅಪವಾದ ಮಾಡಿಸ್ಕೊಂಡು ಅದ್ರ ಬಗ್ಗೆ ವಿಚಾರಕ್ಕಾಗಿ ಯಾವಾಗ ಅಂದರೆ ಇದರಲ್ಲಿ ಅದಕ್ಕಿಂತ ಮುಂಚೆ ಹೇಳೋದೇನೆಂದರೆ, ಯಾವಾಗ ಅವನು 9-7 ಇದೊಂದು ಕ್ಲೀನಾಗಿ ನೆನಪಿಸ್ಕೊಳ್ಳಿ, ನಮ್ಮ ಸಾಯಿದವರು ಒಂದು ರೆಕಾರ್ಡ್ ಮಾಡಿದ್ದಾರೆ ದಾಖಲಾತಿನ, 9-7-20-22 ಯಾರು ಜಾಮಿಯಾ ಮಸೀದಿ ವರ್ತೂರ್ನವರು ಏನೋ ಒಂದು ಇದು ಕೊಡ್ತಾರಂತೆ ನನ್ನ ಮೇಲೆ ಅಪವಾದ ಹೊರಿಸಿದ್ದು. ನಾನು ಇಷ್ಟೆಲ್ಲ ಹೇಳಿದ್ದರಲ್ಲಿ 9-7 ಫೈಲು ನನ್ನ ಹತ್ರ ಬಂದಿದ್ರು, ನಾನು ಅಪ್ಲಿಕೇಶನು ಆಮೇಲೆ ಕಂಟೆಂಪ್ಟ್ ಪಿಟಿಷನ್ ಹಾಕೋಕ್ಕೆ ನಾನು ಇವರು ಸಿ ಓ ಆಫೀಸಲ್ಲಿ ಕಳಿಸಿದ್ದೀನಿ, ಮೇಲಲ್ಲಿ ಫೈಲ್ ಅಲ್ಲೇ ತಿರುಗುತ್ತಾ ಇದೆ. ಅಕಸ್ಮಾತ್ ನಾನಿನ್ನೂ ಕೋರ್ಟಿಗೂ ಹೋಗಿಲ್ಲ, 5ನೇ ತಾರೀಕು ವಕಾಲತ್ ಮಾಡೋದು, 13ನೇ ತಾರೀಕು ಫಸ್ಟ್ ನನ್ನ ಇಯರಿಂಗ್ ನಾನು ಹೋಗಬೇಕು. ಇನ್ ಬಿಟ್ವೀನ್ ಯಾರೋ ಒಬ್ಬರು ಇದು ಮಾಡ್ತಾರೆ. ಯಾಕಕ್ಕೋಸ್ಕರ ಮಾಡಿದಂದರೆ 11ನೇ ತಾರೀಕು ಫೋನ್ ಮಾಡಿದ ವಿಷಯ ಅವನಿಗೆ ನೆನಪಿದೆ, ಅದಕ್ಕೋಸ್ಕರ ಮೊನ್ನೆ ಅದು ಪ್ರಿಪೇರ್ ಅರ್ಜೆಂಟಲ್ಲಿ ಪ್ರಿಪೇರ್ ಆಗಿದ್ದು ನೋಟಿಸು, ಅದನ್ನು ವೆರಿಫೈ ಮಾಡಿಸಿದ್ದೆ ಜೀಲಾನಿ ಅವ್ರ ಕಡೆಯಿಂದ. ಯಾವ್ದ್ರಿ ನಿಮ್ಮ ಇವರು, ನಾನು ಕೇಳಿದೆ, ಯಾಕಂದರೆ ಜೀಲಾನಿ ಅವರು ನನಗೆ 11ನಿಂದನೇ ಪರಿಚಯ, 2011ರಿಂದನೇ ಪರಿಚಯ ಈ ಕೇಸ್ಗಳಿನ ಸಂಬಂಧದಲ್ಲಿ. ನಾನು ಹೇಳಿದೆ ನಿಮ್ಮವರು ಈ ಥರ ಎಲ್ಲ ಮಾಡಿದ್ರಲ್ಲ ರೀ, ನನ್ನನ್ನು ಆವಾಗ ನಿಮಗೆ ಹೇಳಬಾರ್ದ, ನಿಮಗೆ ಮುಖಕ್ಕೆ ಹೇಳಬಾರ್ದ, ನಾನು ನೀವು ಈಗ ಅಲ್ಲಿ ಹೋಗಿ ಈ ಥರ ಎಲ್ಲ ಅಪವಾದ ಮಾಡೋಕ್ಕೆ, ನಾನು ಹೋಟೆಲಲ್ಲಿ ಅವ್ರ ಕಡೆಯಿಂದ ಇದು ಮಾಡಿದ್ದೀನಿ, ಇವ್ರ ಕಡೆಯಿಂದ ಇದು ಮಾಡಿದ್ದೀನಿ ಅಂತ ಅಂತೆಲ್ಲ ಹೇಳಬೇಕಾಗಿ ಅವಶ್ಯಕತೆ ಇಲ್ಲಲ್ಲ, ಕರೆಂಟ್ ಇಲ್ಲ ಸೊ ಅವಶ್ಯಕತೆ ಇಲ್ಲಲ್ಲ, ನೀವು ಡೈರೆಕ್ಟಾಗಿ ಮಾಡ್ಬೋದಲ್ಲ ಅಂತ ಕೇಳಿದ್ರೆ, ಇಲ್ಲ ಸರ್ ಅದು ನಂದಲ್ಲ, ನನ್ನ ಹ್ಯಾಂಡ್ ರೈಟಿಂಗ್ ನಂದು ಡಿಕ್ಟೇಷನ್ ಅಲ್ಲ, ನನ್ನ ಲ್ಯಾಂಗ್ವೇಜ್ ಅಲ್ಲ, ಅದು ಯಾರೋ ಪ್ಲೈನ್ ಪೇಪರಲ್ಲಿ ಕೊಟ್ಟಿದ್ದು, ಅವ್ರು ಯಾವಾಗಲೂ ಕೊಡೋ ಪೇಪರ್ಸ್ಗಳು ಈ ಥರ. ಅದೇ ಅದಕ್ಕೆ ರಿಪ್ಲೈ ಕೊಡ್ತಾ ಇದ್ದೀನಿ 9-7 ಅಪವಾದ ಮಾಡಬೇಕಂದ್ರೆ ನಾನು ಕೋರ್ಟಿಗೆ ಹೋಗಿಲ್ಲಲ್ಲ, ನನ್ನ ಫಸ್ಟ್ ಈ ಕೇಸ್ ಮೇಲೆ ನಾನು ಕೋರ್ಟಿಗೆ ಹೋಗಬೇಕಾಗಿದ್ದುದು 13-7. 9-7 ನಾನು ಅಪ್ಲಿಕೇಶನ್ ಫೈಲ್ ಮಾಡೋಕ್ಕೆ ಪ್ರಿಪೇರ್ ಮಾಡ್ತಾ ಇರೋ ಟೈಮು. ನಾನು 9-7 ಅಲ್ಲಿ ಹೋಗಿ ಎಲ್ಲ ಹೋಟ್ಲಲ್ಲಿ ಕೂತಿದ್ರೆ ನಾನು ಇಲ್ಲಿ ಅಪ್ಲಿಕೇಶನ್ ಪ್ರಿಪೇರ್ ಮಾಡೋಕ್ಕಾಗತ್ತಾ? 11ನೇ ತಾರೀಕು ನಾನು ಅಪ್ಲಿಕೇಶನ್ ಪ್ರಿಪೇರ್ ಮಾಡಿದ್ದೀನಿ, ಕಂಟೆಂಪ್ಟ್ ಪಿಟಿಷನ್ ಹಾಕಿದ್ದೀನಿ 11ನೇ ತಾರೀಕು. ಒಂದು ದಿವಸದಲ್ಲಿ 9 ಅಂತ ಹೇಳಿದರೆ ಶನಿವಾರ ಬರುತ್ತೆ, ಆಮೇಲೆ 10 ಭಾನುವಾರ ಯಾವುದು ನಮ್ಮ ಈದು, ಆ ಟೈಮ್ನಲ್ಲಿ ನಾನು ಇದೆಲ್ಲ ಮಾಡಿಕೊಂಡು. ಸೊ ಬಕ್ರೀದ್ ಆ ದಿನನೇ ಬರುತ್ತೆ ಮೋಸ್ಟ್ಲಿ. ಸೊ ಆ ದಿನದಲ್ಲಿ ನಾನು ಪ್ರಿಪೇರ್ ಮಾಡಿ ನಾನು ಇವರಿಗೆ ಕೊಡ್ತಾ ಇದ್ದೀನಿ. ಮತ್ತು 9ನೇ ತಾರೀಕು ಎಲ್ಲಿ ನಾನು ಹೋಟ್ಲಲ್ಲಿ ಕೂರೋಕ್ಕಾಗತ್ತೆ ಸರ್? ಅಪವಾದ ನೋಡಿ, ಅಪವಾದ ಇನ್ನೊಂದು ಅಪವಾದ ಹೊರಿಸಿದ್ದು, ನಾನು ವಕ್ಫ್ ನಾನು 2008ಇಂದನೇ ವಕ್ಫ್ನಲ್ಲಿ ಕೆಲಸ ಮಾಡೋ ಪ್ಯಾನಲ್ ಆಗಿದ್ದೀನಿ. ಇದುವರೆಗೂ ನಾನು 80% ನಾನು ಗಮ್ಮೆಯಲ್ಲಿ ಹೇಳಬಲ್ಲೆ, ಕಾನ್ಫಿಡೆಂಟಲ್ಲಿ ಹೇಳಬಲ್ಲೆ, 80% ಕೇಸ್ಗಳು ಗೆದ್ದು ಕೊಡಿಸಿದ್ದೀನಿ. ಇಲ್ಲಿ ಕೇಸ್ಗಳು ಬರೋದು ಒಂದು ಮ್ಯಾನೇಜ್ಮೆಂಟು, ಒಂದು ವಕ್ಫ್ ಪ್ರಾಪರ್ಟಿದು. ಅಲ್ಹಮ್ದುಲಿಲ್ಲಾ ನಾನು ಹೇಳ್ತಾ ಇದ್ದೀನಿ ಕಾನ್ಫಿಡೆಂಟಲ್ಲಿ, ನಾನು 80% ಕೇಸ್ಗಳು ನಾನು ಕೇಸ್ ಕೊಡ್ತೀನಿ. ಅವ್ನು ಕೊಡಲಿ ನಾನು ಮಾಡಿಲ್ಲ ಅಂತ ನಾನು ಇದು ಮಾಡ್ತೀನಿ. ಆಮೇಲೆ ಇನ್ನೊಂದೇನೆಂದರೆ, ನಾನು ನನ್ನ ಇಲ್ಲಿಂದ ಇದು ವಕ್ಫ್ ಆಸ್ತಿನೆಲ್ಲ ಮಾರಿ ಈ ಥರ ಎಲ್ಲ ಒಳ ಇದು ಒಪ್ಪಂದ ಮಾಡಿಸಿ, ಅಡ್ವೊಕೇಟ್ಗಳಿಂದ ಒಪ್ಪಂದ ಮಾಡಿಸಿ ಅದರ ಸೈಡಿಗೆ ಇದು ಮಾಡಿಕೊಂಡು ನನ್ನ ಊರಲ್ಲಿನಲ್ಲಿ ನಾನು ಸುಮಾರು ಕಾಫಿ ಎಸ್ಟೇಟ್ ಮಡಿಕೇರಿಯಲ್ಲಿ ಕಾಫಿ ಎಸ್ಟೇಟ್ ಮಾಡಿದ್ದೀನಿ. ಆಮೇಲೆ ನನ್ನ ಮನೆಯವ್ರದ್ದು ಭಯಂಕರ ದೊಡ್ಡ ಮನೆ ಕಟ್ತೀನಿ. ಅದು ಹೇಳೋಕ್ಕೆ ಯಾವುದೇ ನೈತಿಕ ಅವನಿಗೆ ಹಕ್ಕಿಲ್ಲ, ಯಾಕೆಂದರೆ ನಿಮ್ಮ ಚೇರ್ಮನ್ಗೆ ನಾನು ಅವನನ್ನು ಒಪ್ಕೊಳ್ಳೋದಿಲ್ಲ. ಇನ್ನು ಅವನಿಗೆ ನೈತಿಕ ಹಕ್ಕಿಲ್ಲ, ಅವನಿಗೆ ನನ್ನ ಅಪ್ಪನದಾಗಲಿ ನನ್ನ ತಾತನದಾಗಲಿ ನನ್ನ ಕುಟುಂಬದವರು ಒಬ್ಬರದನ್ನು ಸೂ ಪಾಲಿಶ್ ಮಾಡೋದಕ್ಕೆ ಹಕ್ಕಿಲ್ಲ, ಅವನಿಗೆ ಇದಿಲ್ಲ, ಯೋಗ್ಯತೆ ಇಲ್ಲ ಅಂತವನವನು. ಅದನ್ನು ಹೇಳಿಸ್ಬಲ್ಲ ನಾನು,
ಯಾಕೆ ಅಂತ ಹೇಳಿದ್ರೆ ನಾನು ಬಾರ್ನ್ ರಿಚ್ ಅಲ್ಹಮ್ದುಲಿಲ್ಲಾ ನಾನು ಇಲ್ಲಿ ದುನಿಯಾಗೆ ಬರೋದಕ್ಕಿಂತ ಮುಂಚೆನೆ ನಮ್ಮ ಅಪ್ಪನ ಹತ್ರ 200 ಎಕರೆ ಜಾಗ ಇದೆ ಈಗಲೂ ಇದೆ ನಮ್ಮದು ನೀವು ಬನ್ನಿ ಮಡಿಕೇರಿಗೆ ಬನ್ನಿ ನಾಪೋಕ್ಲು ಮಡಿಕೇರಿಯಲ್ಲಿ ನಾಪೋಕ್ಲು ತಿಳ್ಕೊಳ್ಳಿ ನಾಪೋಕ್ಲಲ್ಲಿ ಬಂದ್ಬಿಟ್ಟು ಪಿ ಕುಟುಂಬದಸ್ಥವರು ಕೊಯ್ನೂರು ಬಸ್ಸಿನ ಅಸೇನಾರ್ನವರು ಇಲ್ಲ ಟಿಂಬರ್ ಅಸೇನಾರ್ ಅಂತ ಕೇಳಿ ಅವ್ರು ಹೇಳ್ಕೊಡ್ತಾರೆ ಊರವರು ಅವ್ರು ಯಾರು ಅಂತ ನಮ್ಮ ಮುಸ್ಲಿಮ್ಸ್ ಹತ್ರ ಕೇಳಬೇಡಿ ನಾನ್ ಮುಸ್ಲಿಂ ಹತ್ರ ಕೇಳಿ ನಮ್ಮ ಖಾನ್ದಾನಿ ಬಗ್ಗೆ ಅವನಿಗೇನು ಖಾನ್ದಾನ್ ಇದೆ ಶಾಫಿಗೆ ಇಲ್ಲಿ ಹುಡುಗರಿಗೆ ಅವನು ನಡೆಸ್ತಾ ಇದ್ದಾನಲ್ಲ ಇಲ್ಲೊಂದು ಇದಾರ ಆ ಇದಾರದಲ್ಲಿ ಹುಡುಗರಿಗೆ ಬಸ್ಸಿಗೆ ವರ್ಷಕ್ಕೆ ಊರಿಗೆ ಹೋಗೋಕ್ಕೆ ದುಡ್ಡಿಲ್ಲದಾಗ ಬಂದ್ಬಿಟ್ಟು ಹಂಚ್ತಿದ್ದ ಅವಾಗ ನಾವು ನಮ್ಮ ಹುಡುಗರು ಎಲ್ಲರೂ ಸೇರಿಸ್ಬಿಟ್ಟು ನಾವು ಕಳಿಸಿದ್ದು ಅಂಥವನು ಇವಾಗ ನನ್ನ ಫ್ಯಾಮಿಲಿ ಬಗ್ಗೆ ಹೇಳ್ತಿದ್ದಾನೆ ಅದೇ ನನಗೆ ಇದು ನಾನು ಇದನ್ನು ಕೊಡಬೇಕಾದ ಕಾರಣವೇ ಅದು ನನ್ನ ಫ್ಯಾಮಿಲಿನ ಮುಟ್ಟಕ್ಕೆ ಅವನಿಗೆ ಹಾವು ಹಾಕಿದೆ ಹಕ್ಕಿಲ್ಲ ಅವನಿಗೆ ಅವನು ಅಂಥವನಂತ ಇನ್ನೂ ಡಾಕ್ಯುಮೆಂಟ್ ಇದೆ ತೋರಿಸ್ತೀನಿ ಇನ್ನೊಂದು ಹೇಳ್ತೀನಿ ಇದಕ್ಕೆಲ್ಲ ನಾನು ಇದರಲ್ಲೆಲ್ಲ ರಿಯಾಜ್ ಖಾನ್ ಆದಂಥ ಲಾ ಕಮಿಟಿ ಚೇರ್ಮನ್ ಅವರು ಇದರಲ್ಲೆಲ್ಲ ಇನ್ವಾಲ್ವ್ ಇದೆ ಅಂತ ಹೇಳೋದಕ್ಕೆ ಕಾರಣ ಯಾಕೆಂದರೆ ಇವರಿಬ್ಬರು ಈ ಶಾಫಿ ಸೈದಿ ಆಗಲಿ ರಿಯಾಜ್ ಖಾನ್ ಆಗಲಿ ಗೌರ್ಮೆಂಟ್ದು ಈಗಿನ ಗೌರ್ಮೆಂಟದ್ದು ಆಮೇಲೆ ಅಲ್ಲಿದ್ದ ಅಫೀಷಿಯಲ್ಗಳ ಕಾಲು ನೆಕ್ಕಿಬಿಟ್ಟು ಅಲ್ಲಿಗೆ ಅಪಾಯಿಂಟ್ ಆಗಿರೋದು ಅವರೇನು ಇದರಲ್ಲಿ ಬಂದಿದ್ದಲ್ಲ ಎಲೆಕ್ಟೆಡ್ ಬಾಡೀಸ್ ಅಲ್ಲ ಅವರು ಈ ಥರ ಬಂದಿರೋದು ಅಲ್ಲಿ ಅವನಿಗೆ ಇದರಿಂದ ಅದನ್ನು ಅವ್ರು ನೆನಪಿಸ್ಬೇಕು ಅಂಥವರು ಇವರೊಂದು ಬೋರ್ಡಲ್ಲಿ ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿಸ್ತಾರೆ ಲೀಗಲ್ ಇದನ್ನು ಟೀಮನ್ನು ಸೆಕ್ಷನನ್ನು ಇಂಪ್ರೂವ್ ಮಾಡಬೇಕು ಅಂತ ಈ ಇದರಲ್ಲಿ ಬೋರ್ಡ್ನಲ್ಲಿ ಯಾವುದೇ ಆ್ಯಕ್ಟ್ ಬೋರ್ಡ್ ಆಗಲಿ ಯಾವುದರಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆ್ಯಕ್ಟ್ ಇರೋದು ಅಡ್ಮಿನಿಸ್ಟ್ರೇಟಿವ್ ಪವರ್ ಇರೋದು ಸಿ ಒಗಳಿಗೆ ಬೋರ್ಡ್ಗಳ ಬೋರ್ಡ್ಗೆ ಬೋರ್ಡ್ ಮೆಂಬರ್ಗಳು ಬರೀ ಇದನ್ನು ಅಡ್ವೈಸರಿ ಮಾಡೋದಕ್ಕೆ ಇದನ್ನು ನಡೆಸೋದಕ್ಕೆ ಮಾತ್ರ ಹೊರತು ಇದಲ್ಲ ಅಡ್ಮಿನಿಸ್ಟ್ರೇಟಿವ್ ಪವರನ್ನು ಮಿಸ್ಯೂಟಿಲೈಸ್ ಮಾಡಿದ್ದು ನಮ್ಮ ರಿಯಾಜ್ ಖಾನು ಆಮೇಲೆ ಇದೇ ಚೇರ್ಮ್ಯಾನು ನೋಡಿ ಇದನ್ನು ಈ ಅಧಿಕೃತ ಜಾಪನ ಅಂತ ಹೇಳ್ಬಿಟ್ಟು 5/10/22 ಒಂದು ಇದನ್ನು ಸುತ್ತೋಲೆಯನ್ನು ಇದು ಮಾಡ್ತಾರೆ ನೋಡಿ ಈ ಸುತ್ತೋಲೆಯಲ್ಲಿ ಏನು ಹೇಳ್ತಾರೆ ಗೊತ್ತಾ ಆಮೇಲೆ ಏನು 10 ಜನ ವಕ್ಫ್ ಬೋರ್ಡ್ನಲ್ಲಿ ಮೆಂಬರ್ಸ್ಗಳಿದ್ದಾರೆ ಅದರಲ್ಲಿ ಲಾ ಕಮಿಟಿ ಇಲ್ಲ ಲಾ ಕಮಿಟಿ ಬೋರ್ಡ್ನವರು ಇನ್ನೊಂದು ಸೆಕ್ಷನ್ 18 ಪ್ರಕಾರ ಮಾಡ್ಕೊಂಡಿರೋದು ಲಾ ಕಮಿಟಿನ ಅವರಿಗೆ ಬರೀ ಅಡ್ವೈಸರ್ ಮಾಡಬೇಕೇ ಹೊರತು ಅದರಲ್ಲಿ ಇದು ದಾಖಲಾತಿಗಳ ಮೇಲೆ ಕೈ ಹಾಕೋಕ್ಕೆ ಅಲ್ಲ ಕಡತಗಳಿಗೆ ಸೈನ್ ಹಾಕ್ಸೋಕ್ಕೆ ಪವರ್ ಇಲ್ಲ ಅವರಿಗೆ ನೋಡಿಲ್ಲಿ ಒಂದು ನಮ್ಮ ಸಿ ಒ ಒಂದು ಆರ್ಡರ್ ಮಾಡಿದ್ದಾರೆ ಇನ್ನು ಮುಂದೆ ಎಲ್ಲ ಹೊಸ ಪ್ರಕರಣಗಳಿಗೆ ವಕೀಲರ ನೇಮಿಸಲು ಅಧ್ಯಕ್ಷರ ಕಾನೂನು ಸಮಿತಿ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ಅವರಿಗೆ ಕಡತ ಮಂಡಿಸಲು ಆದೇಶಿಸಿದೆ ಯಾರಿವರು ಸೆಕ್ಷನ್ 18 ಸಬ್ ಕಮಿಟಿ ನಾಟ್ ಬೋರ್ಡ್ ಈಸ್ ನಾಟ್ ಬೋರ್ಡ್ ಬೋರ್ಡ್ ಮೆಂಬರೇ ಅವನು ಸಬ್ ಕಮಿಟಿಯಲ್ಲಿ ಚೇರ್ಮನ್ ಲಾ ಚೇರ್ಮನ್ ಆಗಿದ್ದಾರೆ ಅವರಿಗೆ ಗೊತ್ತಾಗೇ ಇದೆಲ್ಲ ನಡೆದಿದ್ದು ಇನ್ನೂ ಪ್ರಕರಣಗಳು ಎಷ್ಟೇ ಇದೆ ನಾನು ಹೇಳಬಲ್ಲೆ ಯಾಕಂದ್ರೆ ನನಗೆ ಅವಶ್ಯಕತೆ ಇಲ್ಲ ನನಗೆ ಹೇಳಬೇಕು ನಿಮ್ಮ ಮುಂದೆ ಇದೊಂದೇ ಈ ಒಂದೆರಡು ಒತ್ತೂರು ಆಮೇಲೆ ಇನ್ನು ಮಡಿವಾಳ ಇದೆ ಆ ಮಡಿವಾಳದ ಬಗ್ಗೆ ನಾನು ಬರ್ತೀನಿ ಇಷ್ಟು ಒತ್ತೂರು ಜಾಮಾ ಮಸೀದ್ ಬಗ್ಗೆ ತಮ್ಮ ಮೇಲೆ ಅವರು ಅಪವಾದನೆ ಹೇರಿದರು ಕೊನೆಯಲ್ಲಿ ತಾವು ಉತ್ತರ ನೀಡಿದಿರಿ ಈಗ ಈ ಈ ಜಗಳದಲ್ಲಿ ಮ್ಯಾಟರ್ ಎಲ್ಲೇ ಸತ್ತು ಹೋಗ್ತಾ ಇದೆ ಅನಿಸ್ತಾ ಇದೆ ಅಲ್ಲ ಸರ್ ಈಗ ನನಗೆ ಮೊನ್ನೆ ಸಿಕ್ಕಿದ್ದ ಇದರ ಪ್ರಕಾರ ಏನಂದರೆ ಮೊನ್ನೆ ಒಂದು ಮೀಟಿಂಗ್ನಲ್ಲಿ ಅವರು ನಮ್ಮ ಇವರು ಶಾಫಿ ಅವರು ಒಂದು ಇದು ಹೇಳಿದರು ಏನು ಅಂತ ನಾನು ಇದು ಇವರನ್ನು ಇದು ಮಾಡ್ತೀನಿ ಯಾರನ್ನ ಮ್ಯಾಟ್ರನ್ನು ನಾವು ಲಾಸ್ಟ್ ಮೀಟಿಂಗ್ ಬೋರ್ಡ್ ಮೀಟಿಂಗ್ನಲ್ಲಿ ಅನುರಾಧ ಮೇಡಮ್ಗೆ ಇಂಟ್ರೆಸ್ಟ್ ಮಾಡ್ತೀವಿ ಅಂತ ಆಯ್ತು ಕೊಡಲಿ ನಾವು ಅದು ಬೇಕಾಗಿಲ್ಲ ಆ ಆರ್ಡ್ರು ಬೇಕಾಗಿಲ್ಲ ಅದು ನಮ್ಮನ್ನು ಒಂದು ಜನರಿಗೆ ಒಂದು ಇದು ಮಾಡೋ ಕಣ್ಗಟ್ಟೆಗೋಸ್ಕರ ಆ ಒಂದು ಆರ್ಡ್ರು ಯಾಕೆಂದರೆ ನಾನು ಆಲ್ರೆಡಿ 12 14 12ಗಿಂತಲೇ ನಾನು ಆರ್ಡ್ರ್ ಮಾಡಿಸಿದ್ದೀನಿ ಮ್ಯಾಟ್ರ್ ಇನ್ನೊಂದು ಸತಿ ಮೇಡಮನ್ನು ಇಂಟ್ರೆಸ್ಟ್ ಮಾಡಿಸ್ಬೇಕು ಅಂತ ವಾಪಸ್ ಮೇಡಮ್ ಕೈಯಲ್ಲಿ ಹೋಗಲಿ ನನ್ನ ಆಸೆ ಇಷ್ಟೇ ಸರ್ ಈ ಪ್ರಾಪರ್ಟಿ ಉಳಿಬೇಕು ಆಮೇಲೆ ಈ ಮ್ಯಾಟ್ರನ್ನು ಒಳ್ಳೆಯವರು ಹ್ಯಾಂಡಲ್ ಮಾಡಬೇಕು ಯಾರು ಒಳ್ಳೆ ಆ್ಯಂಡ್ ಒಳ್ಳೆ ವಿಶ್ವಾಸದವರು ಮೇಡಮ್ ಆಗಿರಲಿ ನನ್ನ ವಿಶ್ವಾಸ ನಂಗೆ ಗೊತ್ತಿರೋನು ಬೇರೆ ಎಷ್ಟೋ ಜನ ಇದ್ದಾರೆ ಅವರು ಯಾರು ಅವನ ಜೊತೆ ಸೇರದೆ ನಿಯತ್ತಾಗಿ ಕೆಲಸ ಮಾಡೋರು
ಹ್ಯಾಂಡಲ್ ಈ ಕೇಸ್ ಹ್ಯಾಂಡಲ್ ಆಗಬೇಕು ಅಂತ ನನ್ನ ಉದ್ದೇಶ ಅಷ್ಟೇ. ಅದಕ್ಕೆ ಇದನ್ನು ಪಬ್ಲಿಕ್ ನೌಫಲ್ ಆಗಲಿ ಇದು ಆಮೇಲೆ ಚೇರ್ಮನ್ ಜೊತೆ ಸೇರಿಕೊಂಡು ಈ ಪ್ರಾಪರ್ಟಿ ಇದು ವಕ್ಫಿಗೆ ಬರದಂಗೆ ಮಾಡುವಾರ ಜೊತೆ ಅಡ್ವೊಕೇಟ್ ಎಲ್ಲರೂ ನಾವು ಇದು ಮಾಡೋದು. ಅದಕ್ಕೆ ನಾನು ನನ್ನ ಕೈಯಲ್ಲಿ ಆಗುವಂತ ನಾನು ಇವರಿಗೆ ಮೇಡಮ್ಗೆ ಒಪ್ಪಿಸುವಂತ ಇದನ್ನು ಅದು ಇದನ್ನು ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಇನ್ನೇನು ಮಾಡೋಕ್ಕೆ ಅವಶ್ಯಕತೆ ಇಲ್ಲ, ಅವ್ರೇನು ಮಾಡಬೇಕನ್ನೋ ಅವಶ್ಯಕತೆ ಇಲ್ಲ, ಅದು ಆಲ್ರೆಡಿ ಇದೆ. ಮೇಡಮ್ ಕೈಯಲ್ಲಿದ್ದರೆ ಸೇಫ್ ಅಂತ ನಾನು ತಿಳ್ಕೊಂಡಿದ್ದೀನಿ. ಬಾಕಿ ಎಲ್ಲ ಅಲ್ಲಂದ್ರೆ ಅಲ್ವಾ ತಲದ್ದು ಇದು ಮರ್ಜಿ, ನಮ್ದೇನಿಲ್ಲ ಸರ್. ಈ ಮಧ್ಯದಲ್ಲಿ ತಾವು ತಮಗೆ ಯಾವಾಗ ನೌಫಿಲ್ ಕಡೆಯಿಂದ ಅಥವಾ ಕೇರಳದಿಂದ ಏನು ಪ್ರೆಷರ್ ಬರ್ತಾ ಇರುವಾಗ ಅವಾಗ ತಾವು ಯಾಕೆ ಧ್ವನಿ ಎತ್ತಲಿಲ್ಲ ಮತ್ತು ಯಾಕೆ ತಾವು ನೌಫಲ್ ವಿರುದ್ಧ ಕ್ರಮ ಕೈಗೊಂಡಿಲ್ಲ ಅಥವಾ ಕ್ರಮಕ್ಕೋಸ್ಕರ ನೀವು ಬರೆದಿಲ್ಲ ವಕ್ ಬೋರ್ಡ್ಗೆ ರಿಟರ್ನ್ ಆಗಿ? ಸರ್, ಈಗ ನಾನೊಬ್ಬ ಅಲ್ಲಿದ್ದ ಅಡ್ವೊಕೇಟು, ನಾನು ಎಷ್ಟೇ ಕೂಗಿದ್ರು ಅಷ್ಟೇ, ನಾನು ನನ್ನ ಅವರು ಎಷ್ಟೇ ಪ್ರೆಷರ್ ಹಾಕಿದ್ರು ನಾ ಸೀಕ್ವೆನ್ಸ್ ಅದಕ್ಕೆ ನಾನು ಫಸ್ಟ್ ಹೇಳಿದ್ದು 11-7 ನಾನು ಇಂಥ ಇಂಥ ಅಪ್ಲಿಕೇಶನ್ ಮೂವ್ ಮಾಡಿದೆ. ಅವ್ರ ಪ್ರೆಷರ್ ಇತ್ತು ತಾನೇ, ಅವಾಗ ನನಗೆ ಕಂಟೆಂಪ್ಟ್ ಮೂವ್ ಮಾಡಿಕೆ ಬೇಕಾದ್ರೆ ಅವ್ರಿಗೆ ಪ್ರೆಷರ್ ಇತ್ತು ತಾನೇ. ನಾನೇಕೆ ಆದರೆ ಕಂಟೆಂಪ್ಟ್ ಮೂವ್ ಮಾಡಬಾರ್ದಿತ್ತು, ಅವನನ್ನು ಪಾರ್ಟಿ ಮಾಡಲೇಬಾರ್ದಿತ್ತು, ಅದ್ರ ಮೇಲೆ ಆರ್ಗ್ಯುಮೆಂಟ್ ಮಾಡಲೇಬಾರ್ದಿತ್ತು ಅವರಿಗೆ. ನಾನೇನಂದರೆ ಮಾತಾಡೋನು ಮಾತಾಡ್ಕೊಂಡು ಹೋಗಲಿ, ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ, ಅದೇ ಸತ್ಯ, ಅದನ್ನೇ ನಾನು ಇವತ್ತು ಕರೆದಿದ್ದು. ಆಮೇಲೆ ಅಮೆಂಡ್ಮೆಂಟ್ ಹಾಕಿದ್ಮೇಲೆ ಅದು ಇದು ಇಷ್ಟು ಅವರು ಸ್ಟಿಂಗ್ ಆಪ್ರೇಷನ್ ನಡೆಸಿದ್ರಿ ಅಂತಂದರು ಯಾರು, ನಮ್ಮ ಇವರು ಶಾಫಿ ಅವರು. ಅವ್ರು ನೌಫಲನ್ನು ಬಿಟ್ಬಿಟ್ಟು ನಾನೊಂದು ಪಿಕ್ಚರ್ ನೋಡಿದೆ ರೀ ಮಲಯಾಳಂದಲ್ಲಿ, ಯಾವುದು ಗೊತ್ತಾ, ಸಿ ಐ ಡಿ ಮೂಸಾ ಅಂತ, ಭಯಂಕರ ಚೆನ್ನಾಗಿದೆ. ಅದರಲ್ಲಿ ಒಬ್ಬ ಸಿ ಐ ಡಿ ಕೆಲಸ ಮಾಡ್ತಾನೆ ಇದೇ ಥರ. ಹಂಗೆ ಇಲ್ಲಿ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಯಾರಿಲ್ಲ ಆ ಥರದವರು, ಅಲ್ಲಿಂದ ಬರೆಸ್ಬೇಕು. ಅವನನ್ನು ಅಲ್ಲಿಂದ ತಂದಿದ್ದಾನೆ, ತಂದುಬಿಟ್ಟು ನನ್ನಿಂದ ಆಯ್ತು. ಅವನು ರಿಪೋರ್ಟರ್ನ ಹಾಕಿದ್ನಾ ಬಿಡಿ, ನಾನು ವರ್ಕ್ ಮಾಡಿಲ್ಲ. ಆಮೇಲೆ ನನಗೆ ಕೆಸರು ಮಾಡಿದ್ದು ಕೇಸ್ ಕೊಟ್ಟರು. ಯಾವನೋ ಈಗ ಯಾರು ಅಡ್ವೊಕೇಟ್ ಕಡೆಯಿಂದ ಎಲ್ಲ ಇವರಿಗೆ ಕೊಡ್ತಿದ್ದಾರೆ ಅವರು ಕೆಲಸ ಮಾಡದೆ ನನಗೆ ಕೆಸರೇ ಮಾಡಿದ್ದು ಡಿಸೆಂಬರ್ ತಿಂಗಳಲ್ಲಿ ಕೊಟ್ಟರು. ಒಂದೇ ದಿನಕ್ಕೆ ನಾನು ಫೈಲ್ ಮಾಡಿ ನಾನು ಎಂಟ್ರಿ ಮಾಡಿ ತಗೊಂಡೆ ಅಗ್ನಿಸ್ ಗೌರ್ಮೆಂಟ್. ಆಮೇಲೆ ಮಡಿವಾಳದಲ್ಲಿ ಇನ್ನೊಂದು ಬಿಂಗಿಪುರದಲ್ಲಿ 5 acres ಜಾಗದಲ್ಲಿ ಅದರಲ್ಲೂ ಕೊಟ್ಟರು, ಅದರಲ್ಲೂ ನಾನು ತಗೊಂಡೆ ಎಂಟ್ರಿ ಮಾಡಿರು. ಆಮೇಲೆ ನಂದು ಒಂದು 100 meters ಇಲ್ಲಿ ಗುಲ್ಬರ್ಗಾದಲ್ಲಿ ಇಲ್ಲಿಂದ ನಾನು ಹೋಗ್ತಾ ಇದ್ದೀನಿ. ಎಸ್ ಮಾಡಿದಾರಂತೆ, ನನಗೂ ಇನ್ನೂ ಕಮ್ಯುನಿಕೇಶನ್ ಆಗಿಲ್ಲ. ನಾನು ಐ ಆಮ್ ಆಸ್ಕಿಂಗ್, ಐ ಆಸ್ಕ್ಡ್, ನಾನು ಕೇಳಿದ್ದೀನಿ ಅವರಿಗೆ ಎಕ್ಸಿಕ್ಯೂಟಿವ್ ಆರ್ಡರ್ ಕೊಡಿ, ಯಾಕೆಂದ್ರೆ ನನ್ನ ಸುಮಾರು ಫೈಲ್ಗಳಿದೆ. ನನ್ನಿಂದ ನಮ್ಮಿಬ್ಬರ ಜಗಳದಿಂದ ಬೇರೆ ಫೈಲ್ಗಳಿಗೆ ಮೋಸ ಆಗಬಾರ್ದು. ಅದಕ್ಕೆ ನಾನು ಅವ್ರ ಹತ್ರ ಸಿ ಓಗೆ ನಾನು ಸ್ಪೆಸಿಫಿಕ್ ಆಗಿ ಮೇಲ್ ಹಾಕಿದ್ದೀನಿ, ವಾಟ್ಸಪ್ಪಲ್ಲೂ ಹಾಕಿದ್ದೀನಿ. ಸಹಾಯ ಸಿಗ್ತಾ ಇದೆ, ಕೋಆಪರೇಷನ್ ಟಿಲ್ 5 January ಅವ್ರದ್ದು ಕೋಆಪರೇಷನ್ ಇತ್ತು. ಆಮೇಲಿಂದ ಅವ್ರದ್ದು ಕೋಆಪರೇಷನ್ ಬರೀ ಬಾಯಲ್ಲಿ ಒಂದು ಒಂಥರ ಅಲಗಾಡೋದು ಮಾತ್ರ ಅಷ್ಟೇ. ನನಗೇನು ಕೋಆಪರೇಷನ್ ಅಂತ ಹೇಳೋಕ್ಕಾಗಲ್ಲ, ಅದು ಪರವಾಗಿ ಮೌನ ಸಮ್ಮದ ಅಂತಲೂ ಹೇಳ್ಬೋದು. ನಾನು ಹೇಳಿದ್ದು ಅವ್ರು ಕೇಳಿಸ್ಕೊಂಡೆ ನನಗೆ ಸೇವರ, ಬಟ್ ಅವ್ರಿಗೇನು ಬಾಯಿ ಓಪನ್ ಮಾಡೋದಕ್ಕೆ ಏನೋ ಹೆದರ್ತಾರೆ. ನಾನು ಅನ್ನಿಸ್ಕೊಂಡೆ, ನಾನೊಂದು ದೊಡ್ಡವ್ರ ವಾಕಲ್ ವಾಕ್ಮಿ ಅಂತೆಲ್ಲ ನಾನು ಹೇಳ್ತಾ ಇರೋದು, ಅವರೇನೋ ಯಾರನ್ನೋ ಹೆದರ್ತಾರೆ, ಅವರನ್ನು ಯಾರೋ ದಬಾವಿನಲ್ಲಿ ಇಟ್ಟಿದ್ದಾರೆ ತಾನೇ. ನಾನು ಹೇಳಬಲ್ಲೆ, ನಾನು ಸಿ ಓ ಅವರಿಗೆ ನನ್ನ ಪರ್ಸ್ನಲ್ ಮೀಟಿಂಗ್ನಲ್ಲಿ ಒಂದು ಉದಾಹರಣೆಯನ್ನು ಕೊಟ್ಟೆ. ಈ ಥರ ಈ ಅಫೀಷಿಯಲ್ಗಳು ಈ ವಕ್ಫ್ ಆಸ್ತಿಯಲ್ಲಿ ಗಲಾಟೆ ವಕ್ಫ್ ಆಸ್ತಿಯಲ್ಲಿ ಆಗಿದ್ದ ಅಫೀಷಿಯಲ್ ಒಬ್ಬರು ಇವಾಗ ಐ ಎ ಎಸ್ ಆಫೀಸರ್ ಒಬ್ಬರು ಇವಾಗ ಯಾವ ಸ್ಥಿತಿಯಲ್ಲಿದ್ದಾರೆ ಅದನ್ನು ಆಫೀಸ್. ಅದಕ್ಕೆ ನೀವು ಸರ್ ನಿಮ್ಮ ಕೆಲಸ ನೀವು ಮಾಡಿ, ಅಡ್ಮಿನಿಸ್ಟ್ರೇಟಿವ್ ಪವರ್ಗಳನ್ನೆಲ್ಲ ಕೊಡಬೇಡಿ ಈ ಥರ ಅಂತಲೂ ಹೇಳಿದ್ದೆ, ಅದನ್ನು ಹೇಳಿದ್ದೆ ತಪ್ಪು ಮಾಡಿದ್ದೀರಾ ನೀವು ಅಂತ. ಅವರು ಒಂದು ಗೌರ್ಮೆಂಟಿಗೆ ಒಂದು ಲೆಟರ್ ಬರೆದಿದ್ದಾರೆ, ಕಾನ್ಫಿಡೆನ್ಷಿಯಲ್ ಲೆಟರ್, ಇಟ್ ಈಸ್ ಲೈಡ್ ಇನ್ ದ ಗೌರ್ಮೆಂಟ್. ಅದನ್ನು ಅವರು ನನಗೆ ಅವತ್ತು ಹೇಳಿದರು, ನಾನು ಕಾನ್ಫಿಡೆನ್ಷಿಯಲ್ ಬರೆದಿದ್ದೀನಿ ಸರ್ ಅನಿಫ್ ಅವರೇ ಅಂತ ಹೇಳಿದ್ದಾರೆ. ಒಟ್ಟಾರೆ ಈ ಇಡೀ ಪ್ರಕರಣದಲ್ಲಿ ತಮ್ಮ ಮೇಲೆ ಪ್ರಭಾವ ಬೀರಲಾಗಿದೆ ಮತ್ತು ತಮ್ಮಿಂದ ಈ ವಕ್ಫ್ ಆಸ್ತಿ ಉಳಿಲಿಕ್ಕೆ ಏನು ಪ್ರಯತ್ನ ಇತ್ತು ಅದು ಮುಂದುವರಿಯುತ್ತೆ ಇನ್ಶಾಲ್ಲಾ. ಅದು ಎಲ್ಲಿ ನಾನು ಅಲ್ಲಿ ವಕ್ಫ್ ಬೋರ್ಡ್ನಲ್ಲಿ ಎಂಪ್ಯಾನಲ್ಮೆಂಟ್ ಆಗಿ ಇದ್ಬೇಕೆ, ನನಗೇನು ಅದನ್ನು ಉಳಿಸ್ಬೇಕು ಅಂತ, ಅದು ನನ್ನ ಕರ್ತವ್ಯ ನನ್ನ ಹಕ್ಕು. ಆ್ಯಸ್ ಇಟ್ ಈ Section 3K ಬರುತ್ತೆ ಇಂಟ್ರೆಸ್ಟೆಡ್ ಪರ್ಸನ್, ನಾನು ಇಲ್ಲಿ ಈ ಕರ್ನಾಟಕದಲ್ಲಿ ಹುಟ್ಟಿದ್ದು,
ಈ ಕರ್ನಾಟಕದಲ್ಲಿ ಆಸ್ತಿಯ ಎಲ್ಲ ವಕ್ಫಾಸಿಗಳಿಗೆ ನನ್ನ ಕರ್ತವ್ಯ ಅದು. ನಾಲ್ಕು ಕೇಸ್ಗಳು ಅವರು ಇದು ಮಾಡಿದ್ದಾರೆ, ರೆಫರ್ ಮಾಡಿದ್ದಾರೆ, ನಾನು ಸೋತೋಗಿದ್ದು ಅಂತ. ನಮ್ಮ ಶಾಫಿ ಅವರು ಎಷ್ಟು ಒಳ್ಳೆಯ ಮಟ್ಟಿಗೆ ಅಂತ ಹೇಳಿದ್ರೆ, ಇವ್ರದ್ದೆಲ್ಲೂ ಬೋರ್ಡು ಒಂದು ಕಮಿಟಿ ಮಾಡಬೇಕಾದ್ರೆ ಬೋರ್ಡಲ್ಲಿ ಇದಾಗಬೇಕು. ಬೋರ್ಡಲ್ಲಿ ಬೋರ್ಡಲ್ಲಿ ಅದನ್ನು ಡಿಸ್ಕಷನ್ ಆಗಬೇಕು. ಸೈದಾನಿ ಬೀಬಿ ದರ್ಗಾ ಮೈಸೂರು ರೋಡ್, ಇದು ನನ್ನ ಮೇಲೆ ಅಲಿಗೇಷನ್ ಹಾಕಿದವರು ಸೋತಿದ್ದಾರೆ ಅಂತ. ನಾನಲ್ಲ, ಇನ್ನು ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಕಪಿಲ್ ಸಿಬಿಲ್ ಅವರು ಬಂದ್ರು ಈ ಕೇಸ್ ಗೆಲ್ಲತ್ತ ಅಂತ. ಅವ್ರ ಹತ್ರ ಹೋಗಿ ಕೇಳಿ ನೋಡಿ, ಇಲ್ಲಿ ನೋಡಿ ಪ್ರಿಯಾಂಬಲಲ್ಲಿ 20-22 ಮಾಡಿದ್ದು ಇದು ಈ ಕಮಿಟಿ. ದ ಆನರಬಲ್ ಚೇರ್ಮನ್ ಕರ್ನಾಟಕ ಅವಕಾಫ್ ವೈಡ್ ಈಸ್ ನೋಟ್ ನಂಬರ್ ಸ್ವಯಂಸೋ ನೋಟ್ ನಂಬರ್ 21-2-2022 ಆಸ್ ಇನ್ಸ್ಟ್ರಕ್ಟೆಡ್ ಟು ಕಾನ್ಸ್ಟಿಟ್ಯೂಟ್ ದ ಮ್ಯಾನೇಜ್ಮೆಂಟ್ ಕಮಿಟಿ ಸಬ್ಜೆಕ್ಟ್ ಟು ರೆಕ್ಟಿಫಿಕೇಶನ್ ಆಫ್ ದ ಬೋರ್ಡ್. ಈ ಒಂದು ಕೇಸ್ ನಾನು ಸೋಲದೆ ಎಲ್ಲ ಹೋಗ್ತದೆ ಸರ್? ಬೋರ್ಡ್ನಲ್ಲಿ 32G ಪ್ರಕಾರ ಬೋರ್ಡ್ನಲ್ಲಿ ಮೀಟಿಂಗ್ನಲ್ಲಿ ಇಟ್ಬಿಟ್ಟು ಮ್ಯಾನೇಜ್ಮೆಂಟ್ ಕಮಿಟಿ ಮಾಡಬೇಕು. ಅದಕ್ಕೆ ಸೋ ಮೆನಿ ಪ್ರೊಸೆಸ್ ಇದೆ, ಆ ಪ್ರೊಸೆಸನ್ನು ಇದು ಮಾಡ್ಕೋಬೇಕು. ಅದಲ್ಲದೆ 24 ಗಂಟೆಯಲ್ಲಿ ಇದನ್ನು ಕಾನ್ಸ್ಟಿಟ್ಯೂಟ್ ಮಾಡು ಅಂತ ಹೇಳ್ಬಿಟ್ಟು ಇವ್ರನ್ನ ಅಪ್ಲಿಕೇಶನ್ ಹಾಕಿ ಅದ್ರ ಮೇಲೆ ಇವರು ಸ್ಟೇ ಹೋಗೋದ್ರು, ಇದನ್ನ ಮೇಲೆ ಇದು ಕೇಸಿಗೆ ಹೋದ್ರು. ಈ ಕೇಸ್ ನನಗೆ ಕೊಟ್ಟಿದ್ದು, ನಾನು ಸೋತಿದ್ದೀನಿ, ನಾನು ಹೇಳಬಿಲ್ಲ ನಾನು ಸೋತಿದ್ದೀನಿ. ಯಾಕೆಂದ್ರೆ ಹರ್ಕತ್ ಈ ಥರ ಹರ್ಕತ್ತಿಗೆ ನಾನು ಸೋಲದೆ ಮತ್ತೆ ಇನ್ನೇನಾಗತ್ತೆ? ಇದರಲ್ಲಿ ಇನ್ನೊಂದೇನೆಂದರೆ ವೆರಿ ಇಂಟ್ರೆಸ್ಟಿಂಗ್, ಆ ಒಂದು ಕಮಿಟಿ ಅವರಲ್ಲಿ ಹುಡುಗಿಯರ ಕಡೆಯಿಂದ ಇವನು ಹಾರ ಹಾಕಿಸ್ತು ಅಂದ ಅವ್ರ ಮನೆಗೆ ಹೋಗ್ಬಿಟ್ಟು. ಇದು ನಮ್ಮ ಶಾಫಿ ಅವರದ ಕರಾಮತ್. ಹಿಕ್ಕುಮತ್ತ ಕರಾಮತ್ತ ಏನಂತ ಗೊತ್ತಿಲ್ಲ, ಇದೆಲ್ಲ ಅವ್ರದ್ದಿತ್ತು. ಇವಳು ಇಲ್ಲಿ ಕೇಸಿಗೆ ನಡೀತಾ ಇರ್ತಾಳೆ, ಇವರೆಲ್ಲ ಅದರದ್ದಿದ್ದು. ಇವರು ನಮ್ಮ ತವಕಲ್ ಮಸ್ತಾಂದು, ಅವ್ರದ್ದೇನು ಕೇಸ್ ನಡೀತಾ ಇದೆ, ಮುಜಾವರ ಕೇಸ್. ಅದರಲ್ಲೂ ಸಾಹೇಬ್ರದ್ದು ಭಯಂಕರ ಇನ್ವಾಲ್ವ್ಮೆಂಟ್ ಇದೆ. ಇಲ್ಲಿ ನೋಡಿ, ಈ ಕಮಿಟಿ ಯಾರ್ದಪ್ಪ ಇದು? ನಾನು ಹಾಕಿದ್ದು, ನನಗೆ ಸಿಕ್ಕಿದ್ದು ಎಲ್ಲಿಂದ ನೀವು ತಿಳ್ಕೊಳ್ತಾ ಇರ್ಬೋದು. ನನಗೆ ಸಿಕ್ಕಿದ್ದು ನಿಮ್ಮ ಕೇಸ್ ಫೈಲಲ್ಲಿ, ಕೋರ್ಟಲ್ಲಿ ಇದೆ ಈ ಫೈಲ್. 52/22 ಅಪೀಲ್ ಈ ಒಂದು ಕೇಸ್ನಲ್ಲಿ ನೋಡಿದರೆ ಈ ಫೈಲ್, ಈ ಫೋಟೋಗಳು ಸಿಗುತ್ತೆ. ಅದರಲ್ಲೂ ನಮ್ಮ ಸಾಹೇಬರನ್ನ ಕರ್ಕೊಂಡು ಹೋಗಿದ್ದಾರೆ, ನೌಫಲನ್ನು. ಇವನು ಈ ನೌಫಲು, ಈ ಗಾಂಜಾ ಇದು ಕನ್ನಡಕ ಹಾಕೊಂಡು ಇವರನ್ನ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಬಿರಿಯಾನಿ ತಿನ್ನಿಸ್ತಿದ್ದಾರೆ ಆ ಮನೆಗೂ. ಇವನಿಗೆ ಯಾರು ಹಾಕಿದೆ ಅಂತ ಗೊತ್ತಿಲ್ಲ ನನಗೆ. ಸೊ ಅಷ್ಟು ಇನ್ವಾಲ್ವ್ಮೆಂಟ್ ಇದೆ. ಒಟ್ಟಾರೆ ನೌಫಲ್ ಮತ್ತು ಚೇರ್ಮನ್ ಈ ಇನ್ವಾಲ್ವ್ಮೆಂಟ್ ಮೂಲಕ ಈ ಅದು ನಾನು ತಿಳ್ಕೊಳ್ತೀನಿ. ಅವನು ಪರ್ಚೇಸಿಗೆ ಇನ್ವೆಸ್ಟ್ ಮಾಡಿದ್ದು ಸತ್ಯ, ಅವನ ಜೊತೆ ಓಡಾಡ್ತಾ ಇರೋದು ಸತ್ಯ. ಆಮೇಲೆ ಈ ನೌಫಲ್ಗೆ ನೀವು ಉಬೇದುಲ್ಲಾ ಶರೀಫ್ ಅವ್ರದ್ದು ಅಲಿಗೇಷನ್ ಕೇಳಿರ್ಬೋದು, ಯಾವುದೋ ಒಂದು ಮಲಪ್ಪುರಂ ಇದರಲ್ಲಿ ಒಂದು ಇದಿದೆ ಅಂತ, ಇನ್ವಾಲ್ವ್ಮೆಂಟ್ ಇದೆ ಈ ನೌಫಲ್ ಅವ್ರದ್ದು ಅಂತ. ಅವ್ರು ಒಪ್ಕೊಂಡ್ರಲ್ಲ, ಇಂಡೈರೆಕ್ಟ್ ಆಗಿ ಇದೆ, ಇಂಡೈರೆಕ್ಟ್ ಆಗಿದೆ. ಆ ಒಂದು ಲೀಸು ಇದು ಪ್ರಪೋಸಲ್ ಬಂದಿದ್ದು ಮಿನಿಸ್ಟರ್ ಕಡೆಯಿಂದ. ಯಾವ ಮಿನಿಸ್ಟ್ರು ನೋಡಿಲಿ, 3 ಜನ ಇದ್ದಾರೆ, ಇದು ಅವರೇ ಹಾಕಿದ್ದು, ನಾನು ಕೊಟ್ಟಿದ್ದಲ್ಲ. ಅದು MTB ನಾಗರಾಜ್ ಜೊತೆ ವರ್ತೂರು ಜಾಮಿಯಾ ಮಸೀದಿಯಲ್ಲಿ ಇನ್ನೊಂದು 10 ಎಕರೆ ಜಾಗದಲ್ಲಿ ಪ್ರಪೋಸಲ್ ಇದು ಇದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗೆ. ಸಾಹೇಬ್ರೇನು ಕಮ್ಮಿ ಏನಲ್ಲಪ್ಪ, ಇವರು ನಮ್ಮ ನೌಫಲು MTB ಹತ್ರ ಹೋಗ್ತಾರೆ, ಆಮೇಲೆ ಇನ್ನೊಂದೊಬ್ಬರ ಹತ್ರ ಹೋಗ್ತಾರೆ. ಅದೇ ನಾನು ಹೇಳಿದ್ದು, ಇವರು ಯಾರನ್ನಲ್ಲಿ ಯಾರ್ದೆಲ್ಲ ಶೂ ನಕ್ಕಬೇಕಾದ್ರೆ ನಕ್ಬಿಟ್ಟೇ ಬಂದಿದ್ದು ಅಂತ. ಈಗ ಅರ್ಥ ಆಯ್ತಾ? ಆ ಒಂದು ಲೀಸ್ ಡೀಡುಗೆ ಲೀಸ್ ಪ್ರಪೋಸಲು ಯಾವ ಮಿನಿಸ್ಟ್ರಿ ಕಡೆಯಿಂದ ಬಂದಿದೆ? ಐ ಆಮ್ ರೆಡಿ ಟು ಫೇಸ್ ಎನಿಥಿಂಗ್. ನಾನು ಇಷ್ಟೆಲ್ಲ ಹೇಳಬೇಕಂದ್ರೆ ನನಗೆ ಫೇಸ್ ಮಾಡೋಕ್ಕೂ ರೆಡಿ ಇದ್ದೀನಿ, ನಾನು ಯಾವುದೇ ನಾನು ಇದು ಮಾಡಲ್ಲ. ಎಂಕ್ವೈರಿ ಮಾಡಲಿ, ಲೋಕಾಯುಕ್ತಕ್ಕೆ ಹೋಗಲಿ, ಇಲ್ಲ ಎಂಕ್ವೈರಿ ಆಲ್ರೆಡಿ ಇದೆ. ಈ ಒಂದು ನನ್ನ ಲೆಟರ್ ಮೇಲೆ CS ಕಡೆಯಿಂದ ಒಂದು ಎಂಕ್ವೈರಿ ನಡೆಸ್ತಾ ಇದೆ. ನಾನು ಅವ್ರಿಗೂ ಅವ್ರು ನನ್ನ ಹತ್ರ ಬಂದು ಹೇಳಿದರು, ಅಂಡರ್ ಸೆಕ್ರೆಟರಿ ಅವರು. ನಾನು ಹೇಳಿದೆ ಜುಡಿಷಿಯಲ್ ಎಂಕ್ವೈರಿ ಇದು DJ ಕಡೆಯಿಂದ, ರಿಟೈರ್ಡ್ ಡಿಸ್ಟ್ರಿಕ್ಟ್ ಜಡ್ಜ್ ಕಡೆಯಿಂದ ಮಾಡಿಸಿ, ನಾನು ಕೋಆಪ್ರೇಟ್ ಮಾಡ್ತೀನಿ, ನಾನು ಕೊಡ್ತೀನಿ. ಆಮೇಲೆ
ಇದು ಲೋಕಾಯುಕ್ತಕ್ಕೆ ಎನ್ಕ್ವೈರಿ ಮಾಡಿಸಿ ಮಾಡಿ, ನಾನು ಎಲ್ಲಿ ನನ್ನ ಹತ್ರ ಏನಿದೆ ಎಲ್ಲನೂ ಕೊಡ್ತೀನಿ, ನಾನು ಇದು ಮಾಡಿ ಅಲ್ಲಿ ನನಗೆ ಸಜಾ ಆಗ್ತದೆ ನಾನು ಒಪ್ಕೊಡ್ತೀನಿ ನನ್ನ ತಪ್ಪಿದ್ರೆ. ಆಮೇಲೆ ಇವರು ಶಾಸ್ತ್ರಿ ಇವರಿಗೆ ಇದೇದೇ ಅಂತ ಹೇಳ್ಬಿಟ್ಟು ಅವರ ಇದನ್ನೇ ಆಲ್ನ ಚಾಲೆಂಜ್ ಮಾಡಿದ್ದಾರೆ. ನಮ್ಮ ನಜೀರ್ ವಜೀರ್ ಬೇಗ್ನವರು ಹೈಕೋರ್ಟ್ನಲ್ಲಿದೆ, ಅವನಿಗೆ ಮುಕ್ತಿ ಪದವಿ ಇಲ್ಲ, ಅವನು ಮೆಂಬರ್ಶಿಪ್ ಆಗಕ್ಕೆ ಇದು ಲಾಯಕ್ಕಲ್ಲ ಅಂತ ಹೇಳ್ಬಿಟ್ಟು ಅದು ಇನ್ನೂ ಪೆಂಡಿಂಗ್ ಇದೆ, ಪೆಂಡಿಂಗ್ ಇದೆ. ಇವಾಗಲೂ ಇದೆ, ಇವಾಗಲೂ ಇದೆ, ಇವಾಗಲೂ ಇದೆ. ಇನ್ನೂ ಏನು ಮಾಡೋಕ್ಕಾಗಲ್ಲ, ಯಾಕೆಂದರೆ ನಾನು ಇದನ್ನ ಮಾಡಬೇಕಾದ್ರೆ ಯಾರು ಪಾರ್ಟಿ ಮಾಡಬೇಕಾದ್ರೆ ಇಬ್ಬರನ್ನ ಮಾಡಿದ್ದೆ ಪಾರ್ಟಿ, ಒಂದು ಪರ್ಚೇಸರು ಪ್ರೊಜೆಕ್ಟ್ ಇದು ಕಂಪನಿನ, ಆಮೇಲೆ ತಹಸೀಲ್ದಾರನ್ನ. ತಹಸೀಲ್ದಾರನ್ನ ರಿಜೆಕ್ಟ್ ಆಯಿತು. ಯಾತಕ್ಕೋಸ್ಕರ ಅಂದರೆ ಆಲ್ರೆಡಿ ಸೆಕ್ರೆಟರಿ ಡಿ ಸಿ ಪಾರ್ಟಿ ಇದೆ, ತಹಸೀಲ್ದಾರ್ ಬೇಡ ಅಂತ. ತಹಸೀಲ್ದಾರ್ ಕೋರ್ಟಿಗೆ ಡೈಲಿ ಅಪಿಯರ್ ಆಗ್ತಾನೆ ಪರ್ಸ್ನಲಾಗಿ ಎದುರುಬಿಟ್ಟು, ಏಕೆಂದರೆ ಅವನು ಕೈ ಏನೋ ಮಾಡಿಬಿಟ್ಟಿದ್ದಾನೆ ಅಲ್ಲಿ. ಇವರು ಇವ್ರ ಮೇಲೇನು ಇದು ಗೌರ್ಮೆಂಟ್ ಇದು ಈ ಹೊಸ ಪರ್ಚೇಸರ್ ಇದಕ್ಕೆ ಇದು ಮಾಡಿದ್ದಾರೆ, ಅದಕ್ಕೇನು ಇದು ಇದು ಟ್ರಾ ಇದು ಮಾಡೋಕ್ಕೆ ಹೋದಾಗ ಅದಕ್ಕೆ ಇದು ಮಾಡಿದ್ದೀನಿ. ಥ್ಯಾಂಕ್ ಯು.